ನನ್ನ ಡಿಗ್ರಿ ಕಂಪ್ಲೀಷನ್ ಆದ್ಮೇಲೆ ನನಗೆ ಸ್ವಲ್ಪ ಎಲ್ರಿಗೂ ಆ ಟೈಮಲ್ಲಿ ಹತ್ಕೊಳ್ಳೋ ಅಂತ ಹುಚ್ಚೆ ಬೆಂಗಳೂರು ಹುಚ್ಚು ಹಿಡಿತು. ಸೊ ಇಷ್ಟು ಕಂಪ್ಲೀಟ್ ಆಯ್ತು 2014 ವರೆಗೂ, ಆಲ್ಮೋಸ್ಟ್ 10 ಇಯರ್ಸ್ ಬೆಂಗಳೂರು ಲೈಫ್. ಅಷ್ಟಾದ್ಮೇಲೆ ಬೋರ್ ಹೊಡಿಯಕ್ ಸ್ಟಾರ್ಟ್ ಆಗಿದೆ. ಯಾಕಂದ್ರೆ ಒಂದು ಟೈಮ್ ಅಲ್ಲಿ ಬೆಂಗಳೂರು ಹೋಗ್ಬೇಕು, ಅಲ್ಲಿ ಏನೋ ದೊಡ್ಡ ಎಂಎನ್ಸಿಗಳಲ್ಲಿ ವರ್ಕ್ ಮಾಡ್ಬೇಕು ಅಂತ ಅನ್ನೋದು ದೊಡ್ಡ ಡ್ರೀಮ್ ಇತ್ತು ಆ ಟೈಮ್. ದಟ್ ವಾಸ್ ಅ ಬಿಗ್ ಥಿಂಗ್ ಮಾಡಿದೆ. ಬಟ್ ಬರೋದಕ್ಕಿಂತ ಮುಂಚೆ ಏನು ಅಂತ ಅನ್ನೋದು ಕ್ವಶನ್ ದೊಡ್ಡದಿತ್ತು. ದುರ್ಗಕ್ಕೆ ರಿಟರ್ನ್ ಬರ್ಬೋದು, ಬಟ್ ಬಂದ ಮೇಲೆ ಏನ್ ಮಾಡೋದು? ಸೊ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಿತ್ತು. ಅಂದ್ರೆ ನಾನೇನು ಕೇಳ್ತಾ ಇದ್ದೀನಿ ಅಂದ್ರೆ, ಕುಟುಂಬದಲ್ಲಿ ಅವರು ನಮ್ದೊಂದು ಎಂಪ್ಲಾಯಿ ಬ್ಯಾಕ್ ಗ್ರೌಂಡ್ ಇತ್ತು. ಸೊ ನಾನು ಸಹ 10 ಇಯರ್ಸ್ ಎಂಪ್ಲಾಯಿಯಾಗೇನೆ ವರ್ಕ್ ಮಾಡಿರೋದು. ನನಗೆ ಬಿಸ್ನೆಸ್ ಕಂಪ್ಲೀಟ್ ಹೊಸದು. ಸ್ಟೆಪ್ ಇಡಬೇಕಾದ್ರೆ ಬಹಳ ಕಷ್ಟ ಆಯ್ತು, ಬಹಳ ಹೆದರಿಕೆ ಆಯ್ತು. ಇನ್ಫ್ಯಾಕ್ಟ್ ನಾನು ಶಾಪ್ ಓಪನ್ ಮಾಡೋ ಹಿಂದಿನ ರಾತ್ರಿ ಸಹ ಸಖತ್ ಭಯ ಪಟ್ಟಿದ್ದೆ, ಹಿಂಗಾಗುತ್ತೆ ಏನು ಏನು ಅಂತಾನೆ ಗೊತ್ತಿಲ್ಲ. ಬಟ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೂ ಸಹ ತುಂಬಾ ಯೋಚನೆ ಮಾಡಿದ್ದೆ, ಸರ್ ಯಾವ ತರ ಸ್ಟಾರ್ಟ್ ಮಾಡಬೇಕು, ಯಾವ ಫೀಲ್ಡ್ ಅಲ್ಲಿ ಹೋಗ್ಬೇಕು ಅಂತ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸರ್ ಸ್ಟ್ರಗಲ್ ಅಂತಂದ್ರೆ ಜನಗಳನ್ನ ಹೆಂಗೆ ಶಾಪ್ ಒಳಗಡೆ ಹೆಂಗ್ ಕರ್ಕೊಂಬರೋದು. ನನ್ನ ಶಾಪ್ ಅಲ್ಲಿ 103 ಡೇಸ್ ವರ್ಕ್ ಮಾಡಿದೀನಿ. ನಾನು ಸೇಮ್ 103 ಡೇಸ್ 2020 ಕಂಪೇರ್ ಮಾಡಿದ್ರೆ 64% ಇನ್ಕ್ರೀಸ್ ಇದೆ ಸರ್ ನನ್ನ ಟರ್ನ್ಓವರ್ ಓವರ್ಆಲ್. ಸರ್ ಇದೆಲ್ಲ ಒಂದು 3.5 ಲ್ಯಾಕ್ಸ್ ಇನ್ಕ್ರೀಸ್ ಆಗಿದೆ ಜಸ್ಟ್ 103 ಡೇಸ್ಗೆ. ಇನ್ನು ಸ್ಟಿಲ್ ಜನವರಿವರೆಗೂ ಇನ್ನು ಟೈಮ್ ಇದೆ. ಇನ್ಫ್ಯಾಕ್ಟ್ 1.5 ವರ್ಷ ನಾನು ಬೆಂಗಳೂರಿಂದ ರಿಟರ್ನ್ ಬಂದ ಮೇಲೆ 1.5 ವರ್ಷ ನಾನು ಜಸ್ಟ್ ಆನ್ಲೈನ್ ಮಾಡ್ತಾ ಇದ್ದೆ. ಆಮೇಲೆ ಇನ್ನೂ ಒಂದು ಮಜಾ ಏನಪ್ಪಾ ಅಂತಂದ್ರೆ, ನಾನು ಯಾವ ಕಸ್ಟಮರ್ಸ್ ಸಹ ನನ್ನನ್ನು ನೋಡಿಲ್ಲ, ನಾನು ನನ್ನ ಕಸ್ಟಮರ್ಸ್ ನೋಡೇ ಇಲ್ಲ. ಅಂದ್ರೆ ಫಿಸಿಕಲಿ ನಾವು ಮೀಟ್ ಆಗೇ ಇಲ್ಲ. ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ ದುಡ್ಡು ಬೇಕು ಅಂತ ಅನ್ನೋದು ಏನಿಲ್ಲ ಸರ್. ಈಗ ನಾನೇ ಹೇಳ್ದಂಗೆ 1.5 ವರ್ಷ ನಾನು 0 ಇನ್ವೆಸ್ಟ್ ಮಾಡಿದ ಬಿಸ್ನೆಸ್ ಮಾಡಿದ್ದೀನಿ, 17 ಲಕ್ಷ ಟರ್ನ್ ಓವರ್ ತಗೊಂಡಿದ್ದೀನಿ. ಹಾಯ್, ನಮಸ್ಕಾರ ಎಲ್ರಿಗೂ. ವೆಲ್ಕಮ್ ಟು ಮಾಸ್ಟರ್ ಕೋಚ್ ಸತ್ಯಾಸ್ BTA ಚಾನೆಲ್. ನಮ್ ಜೊತೆ ಇವತ್ತು ಒಂದು ಸಕ್ಸಸ್ ವ್ಯಕ್ತಿ ಇದ್ದಾರೆ, ಸಕ್ಸಸ್ಫುಲ್ ಬಿಸ್ನೆಸ್ ಓನರ್ ವಿಶ್ವನಾಥ್ ಫ್ರಮ್ ವಿಶ್ವಾಸ್ ಫ್ಯಾಷನ್ ಕೋಟ್ ಚಿತ್ರದುರ್ಗ ಇಂದ. ಎಸ್, ಫ್ಯಾಷನ್ ಕೋಟೆಯಿಂದ ನಮ್ ಜೊತೆ ಇದ್ದಾರೆ. ಇವರು ನಮ್ಮ BTA ಸಂಸ್ಥೆಗೆ 2020 ನವೆಂಬರ್ ಅಲ್ಲಿ ಜಾಯಿನ್ ಆಗಿದ್ದು. ಅಂಡ್ ಅನ್ ಅಮೇಸಿಂಗ್ ಪರ್ಸನ್, ಗ್ರೇಟ್ ಎಂಟರ್ಪ್ರಿನರ್ ಮೈಂಡ್ ಸೆಟ್, ಹ್ಯಾಸ್ ಅನ್ ಅಮೇಸಿಂಗ್ ಗ್ರೋತ್, B2B ಐಡಿಯಾ, B2C ಐಡಿಯಾಸ್, ಮಲ್ಟಿಪಲ್ ವರ್ಟಿಕಲ್ಸ್. ಪ್ರೆಸೆಂಟ್ಲಿ ಅವರು ಮೇಜರ್ ಫೋಕಸ್ ಏನಪ್ಪಾ ಅಂದ್ರೆ ಮೆನ್ಸ್ ಗಾರ್ಮೆಂಟ್ಸ್ ಅಲ್ಲಿದ್ದಾರೆ. BTA ಜಾಯಿನ್ ಆಗಿರೋ 8 ತಿಂಗಳಲ್ಲಿ 64% ಅವರ ರೆವಿನ್ಯೂ ಜಾಸ್ತಿ ಮಾಡಿದ್ದಾರೆ. ಅಪ್ರಾಕ್ಸಿಮೇಟ್ಲಿ 4-5 ಲ್ಯಾಕ್ ರುಪೀಸ್ ಈಸ್ ಆಡೆಡ್ ಇಸ್ ಟರ್ನ್ ಓವರ್ ಅಡಿಷನಲಿ. ಲೆಟ್ಸ್ ಲಿಸನ್ ಟು ಹಿಸ್ ಸಕ್ಸಸ್ ಸ್ಟೋರಿ. ಹಾಯ್ ವಿಶ್ವನಾಥ್, ನಮಸ್ಕಾರ. ಸರ್ ನಮಸ್ತೆ. ಸರ್ ವಿಶ್ವನಾಥ್, ದ ಸ್ಟೇಜ್ ಈಸ್ ಯುವರ್ಸ್, ವಿ ವಾಂಟ್ ಟು ಲಿಸನ್ ಟು ಯು. ನಿಮ್ ಪರಿಚಯ ಮಾಡ್ಕೊಳ್ಳಿ ವಿಶ್ವನಾಥ್ ಅವರೇ. ನಮಸ್ಕಾರ ಎಲ್ರಿಗೂ. ಸರ್ ಹೇಳ್ದಂಗೆ ನನ್ನ ಹೆಸರು ವಿಶ್ವನಾಥ್ ಕುಮಾರ್ ಅಂಡ್ ನಾನು ಚಿತ್ರದುರ್ಗದಿಂದ ಬಿಲಾಂಗ್ ಮಾಡ್ತೀನಿ. ಸೊ ಚಿತ್ರದುರ್ಗದಲ್ಲಿ ಹುಟ್ಟು ಬೆಳೆದಿದ್ದು, ನಾನು ಗ್ರಾಜ್ಯುಯೇಷನ್ ಕಂಪ್ಲೀಟ್ ಆಗಿದೆ. ಸೊ ಐ ಹ್ಯಾವ್ ಕಂಪ್ಲೀಟೆಡ್ ಮೈ BA ಇನ್ ಕನ್ನಡ ಮೀಡಿಯಂ. ಸೊ ಅಪ್ಪಟ ಕನ್ನಡ ಮೀಡಿಯಂ ವಿದ್ಯಾರ್ಥಿ. ಸೊ ನೆಕ್ಸ್ಟ್ ನನ್ನ ಡಿಗ್ರಿ ಕಂಪ್ಲೀಷನ್ ಆದ್ಮೇಲೆ ನನಗೆ ಸ್ವಲ್ಪ ಎಲ್ರಿಗೂ ಆ ಟೈಮಲ್ಲಿ ಹತ್ಕೊಳ್ಳೋ ಅಂತ ಹುಚ್ಚೆ ಬೆಂಗಳೂರು ಹುಚ್ಚು ಹಿಡಿತು. ಆಲ್ಮೋಸ್ಟ್ ಒಂದು 10 ಇಯರ್ಸ್ ಬೆಂಗಳೂರಲ್ಲಿ ಇದೆ ಸರ್. 10 ಇಯರ್ಸ್ ಬೆಂಗಳೂರು, ಅದರಲ್ಲಿ 1 ಇಯರ್ ಸ್ಟ್ರಗ್ಲಿಂಗ್ ಪೀರಿಯಡ್ ಇತ್ತು. ಆಮೇಲೆ ಆಲ್ಮೋಸ್ಟ್ 8.5 to 9 ಇಯರ್ಸ್ ನಾನು ವರ್ಕ್ ಮಾಡಿದೆ. ಸೊ ಫಸ್ಟ್ 5 ಇಯರ್ಸ್ ಐ ವರ್ಕ್ ಇನ್ ಎ ಬಿಗ್ ಕಂಪನಿ ಕಾಲ್ಡ್ IBM. ದೆನ್ ಅಲ್ಲಿಂದ IBM ಅಲ್ಲಿ ಇದ್ದಾಗ ನಾನು ಮತ್ತೆ ಪೋಸ್ಟ್ ಗ್ರಾಜುಯೇಷನ್ ಕಂಪ್ಲೀಟ್ ಮಾಡಿದೆ. ಫಸ್ಟ್ ಟ್ರ್ಯಾಕ್ ಅಲ್ಲಿ MBA ಕಂಪ್ಲೀಟ್ ಮಾಡಿದಾಯ್ತು ಆರ್ಗನೈಸೇಷನಲ್ ಬಿಹೇವಿಯರ್ ಅಲ್ಲಿ. ನೆಕ್ಸ್ಟ್ ಅಲ್ಲಿಂದ ಐ ಗಾಟ್ ಪ್ರಮೋಟೆಡ್ ಟು ಸಮ್ ಅದರ್ ಪ್ರಾಜೆಕ್ಟ್ ಇನ್ ವಿತಿನ್ IBM. ಸೊ ಒಂದ್ 5 ಇಯರ್ಸ್ ಕಂಪ್ಲೀಟ್ ಆದ್ಮೇಲೆ ನೆಕ್ಸ್ಟ್ ಟಾಟಾ ಸ್ಕೈಗೆ ಜಾಯ್ನ್ ಆದೆ. ಸೊ ಐ ಆಮ್ ಐ ರಿಯಲಿ ಫೀಲ್ ಪ್ರೌಡ್ ಟು ಬಿ ಎನ್ IBMer ಅಂಡ್ ಟು ಬಿ ಎ ಪಾರ್ಟ್ ಆಫ್ ಟಾಟಾ ಗ್ರೂಪ್ಸ್. ಅಂಡ್ ಅಲ್ಲಿದ್ದಾಗ ಸರ್ ನಾನು ವರ್ಕ್ ಮಾಡಿದ್ದೇನಪ್ಪ, ನನ್ನ ಪ್ರೊಫೈಲ್ ಬಂದು ಫೋರ್ಕಾಸ್ಟಿಂಗ್ ಅಂಡ್ ಪ್ಲಾನಿಂಗ್. ಸೊ ಕಂಪ್ಲೀಟ್ ನಂಬರ್ ಗೇಮ್ ಇರ್ತಾ ಇತ್ತು. ನೆಕ್ಸ್ಟ್ 1 ಮಂತ್ ಅಲ್ಲಿ ಅಥವಾ ನೆಕ್ಸ್ಟ್ 6 ಮಂತ್ಸ್ ಅಲ್ಲಿ ಏನ್ ಕಾಲ್ಸ್ ಬರುತ್ತೆ ನಮ್ಮ, ಅಂದ್ರೆ ಈಗ ನಮ್ದು ಪ್ರಾಡಕ್ಟ್ಸ್ ಏನ್ ಇರ್ತಾ ಇತ್ತು ಅದಕ್ಕೆ ಟಾಟಾ ಸ್ಕೈ ಅಂತಂದ್ರೆ ಅದಕ್ಕೆ ತುಂಬಾ ಕಾಲ್ ಸೆಂಟರ್ಸ್ ಇರುತ್ತೆ. ಸುಮಾರೊಂದು 2.5 to 3 ಜನ ಎಂಪ್ಲಾಯ್ಸ್ ವರ್ಕ್ ಮಾಡ್ತಾರೆ. ಪ್ರತಿದಿನ ನಮ್ಗೆ 1 ಲಕ್ಷಕ್ಕಿಂತ ಜಾಸ್ತಿ ಕಾಲ್ಸ್ ಬರ್ತಾ ಇತ್ತು. ಸೊ ನನ್ನ ಕೆಲಸ ಏನಪ್ಪಾ ಅಂತಂದ್ರೆ ಅದನ್ನ ಪ್ರಿಡಿಕ್ಟ್ ಮಾಡೋದು. ನೆಕ್ಸ್ಟ್ 1 ತಿಂಗಳಲ್ಲಿ ಅಥವಾ ನೆಕ್ಸ್ಟ್ ಒಂದು ವಾರದಲ್ಲಿ ಎಷ್ಟು ಕಾಲ್ಸ್ ಬರುತ್ತೆ, ಯಾವ ಟೈಮಲ್ಲಿ ಎಷ್ಟು ಎಕ್ಸಾಕ್ಟ್ ಆಗಿ ಬರುತ್ತೆ ಅಂತ ಪ್ರಿಡಿಕ್ಟ್ ಮಾಡೋದು ನನ್ನ ಕೆಲಸ ಇತ್ತು. ಜೊತೆಗೆ ಅನಾಲಿಸಿಸ್, ಡೇಟಾ ಅನಾಲಿಸಿಸ್ ನನ್ನ ವರ್ಕ್. ಸೊ ಇಷ್ಟು ಕಂಪ್ಲೀಟ್ ಆಯ್ತು 2014 ವರೆಗೂ, ಆಲ್ಮೋಸ್ಟ್ 10 ಇಯರ್ಸ್ ಬೆಂಗಳೂರು ಲೈಫ್. ಅಷ್ಟಾದ್ಮೇಲೆ ಬೋರ್ ಹೊಡಿಯಕ್ ಸ್ಟಾರ್ಟ್ ಆಗಿದೆ ಸರ್. ಯಾಕಂದ್ರೆ ಒಂದು ಟೈಮ್ ಅಲ್ಲಿ ಬೆಂಗಳೂರು ಹೋಗ್ಬೇಕು, ಅಲ್ಲಿ ಏನೋ ದೊಡ್ಡ MNCಗಳಲ್ಲಿ ವರ್ಕ್ ಮಾಡ್ಬೇಕು ಅಂತ ಅನ್ನೋದು ದೊಡ್ಡ ಡ್ರೀಮ್ ಇತ್ತು ಆ ಟೈಮ್ ಅಲ್ಲಿ. ದಟ್ ವಾಸ್ ಅ ಬಿಗ್ ಥಿಂಗ್. ಬಟ್ ನೀವು ಅಂದ್ಕೊಂಡಿದ್ದು ಆಯ್ತು, ಕಂಪ್ಲೀಟ್ ಮಾಡ್ತಾ ಬಂದ್ರಿ, ಏನೇನೋ ಒಂದೊಂದೇ ಸ್ಟೆಪ್ ಹತ್ತಾ ಬಂದ್ರಿ, ನೀವು ಓವರ್ ಆಲ್ ಏನೋ ಒಂದು ಚಿಕ್ಕ ಗೋಲ್ ಇತ್ತು ಆ ಟೈಮ್ ಅಲ್ಲಿ ಅಂದ್ರೆ ಈಗ ನೋಡ್ಕೊಂಡ್ರೆ ತುಂಬಾ ಚಿಕ್ಕದ ಅಂತ ಅನ್ಸುತ್ತೆ. ಬಟ್ ಅದನ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಸಿಕ್ಕಾಪಟ್ಟೆ ದೊಡ್ಡದಿತ್ತು ನನ್ಗೆ ಅದು.
ಬಟ್ ಅದು ಅಚೀವ್ ಆದ್ಮೇಲೆ ನನಗೆ ಅಲ್ಲಿ ಮಜಾನೇ ಬರಲಿಲ್ಲ. ಯಾಕಂದ್ರೆ ಒಂದ್ಸತಿ ಆ ಸ್ಟೆಪ್ ನೀವು ಇಟ್ರಿ ಅಂತಂದ್ರೆ ಇಟ್ಸ್ ಓವರ್ ಅಷ್ಟೇ, ಕಿಕ್ ಇಲ್ಲ ಅಲ್ಲಿ. ಸೊ ಹಂಗಾಗ್ಬಿಟ್ಟು ನಾನು ಮತ್ತೆ ಅಲ್ಲಿಂದ ರಿಟರ್ನ್ ಬರೋದಕ್ಕೆ ಪ್ಲಾನ್ ಮಾಡಿದೆ. ಬಟ್ ಬರೋದಕ್ಕಿಂತ ಮುಂಚೆ ಏನು ಅಂತ ಅನ್ನೋದು ಕ್ವಶನ್ ದೊಡ್ಡದಿತ್ತು ಸರ್. ದುರ್ಗಕ್ಕೆ ರಿಟರ್ನ್ ಬರ್ಬೋದು, ಬಟ್ ಬಂದ ಮೇಲೆ ಏನ್ ಮಾಡೋದಿಲ್ಲ. ಸೊ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಿತ್ತು. ಪ್ಲಾನ್ ಸಿಗುತ್ತೆ ಆಲ್ಮೋಸ್ಟ್ 3-4 ಇಯರ್ಸ್ ನಾನು ಯೋಚನೆ ಮಾಡ್ತಾನೆ ಇದ್ದೆ, ಏನ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು, ಯಾವ ತರ ಮಾಡೋದು ಏನು. ಯಾಕಂದ್ರೆ ನಮ್ ತಂದೆ ಬಂದು ಅವರು ಸಹ ಸ್ಟೇಟ್ ಗವರ್ಮೆಂಟ್ ಎಂಪ್ಲಾಯ್ ಇದ್ರು. ಅವರು 2006 ಅಲ್ಲಿ ರಿಟೈರ್ಡ್ ಆದ್ರು. ಸೊ ರಿಟೈರ್ಡ್ ಆಗಿ ಈಗ ಆರಾಮ ಮನೇಲಿದ್ದಾರೆ. ಬಟ್ ಅಂದ್ರೆ ನಾನೇನು ಕೇಳ್ತಾ ಇದ್ದೀನಿ ಅಂದ್ರೆ, ಕುಟುಂಬದಲ್ಲಿ ಅವರು ನಮ್ದೊಂದು ಎಂಪ್ಲಾಯಿ ಬ್ಯಾಕ್ ಗ್ರೌಂಡ್ ಇತ್ತು. ಸೊ ನಾನು ಸಹ 10 ಇಯರ್ಸ್ ಎಂಪ್ಲಾಯಿಯಾಗೇನೆ ವರ್ಕ್ ಮಾಡಿರೋದು. ನನಗೆ ಬಿಸ್ನೆಸ್ ಕಂಪ್ಲೀಟ್ ಹೊಸದು. ಸ್ಟೆಪ್ ಇಡಬೇಕಾದ್ರೆ ಬಹಳ ಕಷ್ಟ ಆಯ್ತು, ಬಹಳ ಹೆದರಿಕೆ ಆಯ್ತು. ಇನ್ಫ್ಯಾಕ್ಟ್ ನಾನು ಶಾಪ್ ಓಪನ್ ಮಾಡೋ ಹಿಂದಿನ ರಾತ್ರಿ ಸಹ ಸಖತ್ ಭಯ ಪಟ್ಟಿದ್ದೆ, ಹಿಂಗಾಗುತ್ತೆ ಏನು ಏನು ಅಂತಾನೆ ಗೊತ್ತಿಲ್ಲ. ಬಟ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೂ ಸಹ ತುಂಬಾ ಯೋಚನೆ ಮಾಡಿದ್ದೆ ಸರ್, ಯಾವ ತರ ಸ್ಟಾರ್ಟ್ ಮಾಡ್ಬೇಕು, ಯಾವ ಫೀಲ್ಡ್ ಅಲ್ಲಿ ಹೋಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅವಾಗ ತಲೆಗೆ ಬಂದಿದ್ದು ಒಂದು ಐಡಿಯಾ ಏನಪ್ಪಾ ಅಂತಂದ್ರೆ, ಒಂದ್ ಥಾಟ್, ಇಟ್ಸ್ ನಾಟ್ ಅನ್ ಐಡಿಯಾ, ಇಟ್ಸ್ ಅ ಥಾಟ್. ಹಿಂದಿಯಲ್ಲಿ ಒಂದು ಇದಿದೆ ಸರ್, ರೋಟಿ ಕಪಡ ಅವ್ರ ಮಕಾನ್ ಅಂತ ಅಂದ್ಬಿಟ್ಟು, ಅದೇ ತಲೆಗೆ ಬಂತು, ರೋಟಿ ಕಪಡ ಅವ್ರ ಮಕಾನ್. ಇದಕ್ಕೆ ಈ ಮೂರಕ್ಕೆ ರಿಲೇಟೆಡ್ ಇರುವಂತ ಇಂಡಸ್ಟ್ರೀಸ್ ಅಂದ್ರೆ ಫುಡ್ ಇಂಡಸ್ಟ್ರಿ, ಕ್ಲಾತ್ ಇಂಡಸ್ಟ್ರಿ ಅಂಡ್ ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿ, ಮೂರು ಯಾವತ್ತು ಸ್ಟಾಪ್ ಆಗೋದಿಲ್ಲ ಸರ್. ಇದು ಎವರ್ಗ್ರೀನ್ ಇಂಡಸ್ಟ್ರೀಸ್. ಇದು ಪ್ರತಿದಿನ ಊಟ ಬೇಕು ನಮ್ಗೆ, ಪ್ರತಿದಿನ ನಾವು ಬಟ್ಟೆ ಹಾಕ್ಲೇಬೇಕು, ಪ್ರತಿದಿನ ಏನೋ ಒಂದು ಕನ್ಸ್ಟ್ರಕ್ಷನ್ ನಡೀತಾನೆ ಇರುತ್ತೆ ಪ್ರಪಂಚದಲ್ಲಿ. ಸೊ ಇದಕ್ಕೆ ರಿಲೇಟೆಡ್ ಯಾವುದೇ ಇದ್ರು ಸಹ ಸ್ಟಾಪ್ ಆಗಲ್ಲ ಅಂತ ಅನ್ನೋದು ನನಗೇನೋ ಆ ಥಾಟ್ ಬಂತು. ಹಂಗಾಗ್ಬಿಟ್ಟು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡ್ವಿ. ಬಟ್ ಇದನ್ನ ಡೈರೆಕ್ಟ್ ಸ್ಟಾರ್ಟ್ ಮಾಡಲಿಲ್ಲ ಸರ್, ರಿಟೇಲ್ ಬಿಸ್ನೆಸ್ ಡೈರೆಕ್ಟ್ ಸ್ಟಾರ್ಟ್ ಮಾಡಲಿಲ್ಲ. ಇನ್ಫ್ಯಾಕ್ಟ್ 1.5 ವರ್ಷ ನಾನು ಬೆಂಗಳೂರಿಂದ ರಿಟರ್ನ್ ಬಂದ ಮೇಲೆ 1.5 ವರ್ಷ ನಾನು ಜಸ್ಟ್ ಆನ್ಲೈನ್ ಮಾಡ್ತಾ ಇದ್ದೆ. ಇದು ಆಕ್ಚುಲಿ ನಮ್ಮ ತಂಗಿಯಿಂದ ಬಂದಿದ್ದ ಒಂದು ಇದು ಸರ್, ಅವ್ರದ್ದೊಂದು ಐಡಿಯಾ ಕೊಟ್ಟಿದ್ದು. ಸೊ ಅವ್ರ ಕಡೆಯಿಂದ ಜಸ್ಟ್ ಏನಂದ್ರೆ, ವಾಟ್ಸಪ್ ಅಲ್ಲಿ ಕೆಲವೊಂದು ಡಿಸ್ಟ್ರಿಬ್ಯೂಟರ್ಸ್ ಇರ್ತಾರೆ, ಅಂದ್ರೆ ಮೈನ್ ಫ್ಯಾಕ್ಟ್ರಿಗಳಲ್ಲಿ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ ಆದ್ಮೇಲೆ ಅಲ್ಲಿಂದ ಸ್ಟಾಕ್ ಬೈ ಮಾಡ್ತಾರೆ ಕೆಲವರು. ಸೊ ಅವರಿಂದ ನಮ್ಗೆ ಎವ್ರಿ ಡೇ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಅದನ್ನ ತಗೊಂಬಿಟ್ಟು ನಾನು ಕರ್ನಾಟಕದಲ್ಲಿರುವಂತ ಎಲ್ಲಾ ಡಿಸ್ಟ್ರಿಬ್ಯೂಟರ್ಸ್ಗೂ ಐ ಮೀನ್ ರಿಟೇಲರ್ಸ್ಗೆ ಫೋಟೋಸ್ ಕಳಿಸ್ತಾ ಇದ್ದೆ ಪ್ರತಿದಿನ. ಸೊ ಅದರಿಂದ ನಂಗೆ ನಿಧಾನಕ್ಕೆ ಬಿಲ್ಡಪ್ ಆಗ ಸ್ಟಾರ್ಟ್ ಆಯ್ತು ಸರ್. ಒಂದ್ ಹೇಳ್ತೀನಿ, 1.5 ವರ್ಷ ನಾನು ಆಲ್ಮೋಸ್ಟ್ 17 ಲ್ಯಾಕ್ಸ್ ಅಷ್ಟು ಟರ್ನ್ ಓವರ್ ಮಾಡಿದೀನಿ. ಇದರಲ್ಲಿ ನನ್ನ ಇನ್ವೆಸ್ಟ್ಮೆಂಟ್ ಇಸ್ 0. ನನ್ನ ಇನ್ವೆಸ್ಟ್ಮೆಂಟ್ ಏನಿದ್ರು ಬರೀ ನನ್ನ ಟೈಮ್ ಮಾತ್ರನೇ, ನನ್ನ ಟೈಮ್ ಮತ್ತೆ ನನ್ನ ಮೊಬೈಲ್ ಅಷ್ಟೇ. ನಾನು ಎಲ್ಲಿ ಬೇಕಾದ್ರೂ ಹೋಗ್ಬೋದಿತ್ತು, ಏನ್ ಬೇಕಾದ್ರೂ ಮಾಡ್ಬೋದಿತ್ತು, ಬಟ್ ಬಿಸ್ನೆಸ್ ರನ್ ಆಗ್ತಾ ಇತ್ತು ನಂದು. ಆಮೇಲೆ ಇನ್ನೊಂದು ಮಜಾ ಏನಪ್ಪಾ ಅಂತಂದ್ರೆ, ನಾನು ಯಾವ ಕಸ್ಟಮರ್ಸ್ ಸಹ ನನ್ನ ನೋಡಿಲ್ಲ, ನಾನು ನನ್ನ ಕಸ್ಟಮರ್ಸ್ ನೋಡೇ ಇಲ್ಲ, ಅಂದ್ರೆ ಫಿಸಿಕಲಿ ನಾವು ಮೀಟ್ ಆಗೇ ಇಲ್ಲ. ಜಸ್ಟ್ ಏನಪ್ಪಾ ಅಂತಂದ್ರೆ, ಜಸ್ಟ್ ಓದ ಫೋನ್ ಕಾಲ್ ಜನ ನಂಬಿದ್ರು, ಅದನ್ನ ನೀಟ ಮಾಡ್ದ ಬಂದ್ವಿ ಸರ್. ಆಮೇಲೆ ಒಂದು 1.5 ಇಯರ್ ಆದ್ಮೇಲೆ ನಾವು, ಓಕೆ ಇದು ಚೆನ್ನಾಗಿ ರನ್ ಆಗ್ತಾ ಇದೆ, ವೈ ಡೋಂಟ್ ಯು ಸ್ಟಾರ್ಟ್ ವಿತ್ ರಿಟೇಲ್ ಶಾಪ್ ಅಂತಂದ್ಬಿಟ್ಟು ದುರ್ಗದಲ್ಲಿ ಸ್ಟಾರ್ಟ್ ಮಾಡಿದೆ. ಸೊ ಈಗ ಇಟ್ಸ್ ಬೀನ್ ಆಲ್ಮೋಸ್ಟ್ 4 ಇಯರ್ಸ್ ಸರ್, 4 ವರ್ಷ ಕಂಪ್ಲೀಟ್ ಆಗಿದೆ, ಈಗ 5ನೇ ವರ್ಷ ಸಕ್ಸಸ್ಫುಲಿ ರನ್ನಿಂಗ್. ಇಷ್ಟು ಇಲ್ಲಿವರೆಗೂ ಬರೋದು. ನನ್ನ ನೀವು ಶಾಪ್ನ ಎಸ್ಟಾಬ್ಲಿಷ್ ಮಾಡಿದ ನಿಮ್ಮ ಒಂದು ಶೋರೂಮ್ ಏನ್, ನೀವು ಮೆನ್ಸ್ ಶೋರೂಮ್ ಇಟ್ಟಿದ್ದೀರಾ, ಇದನ್ನ ಸ್ಟಾರ್ಟ್ ಮಾಡಿದ್ದು ಯಾವಾಗ? 2017 ಫೆಬ್ರವರಿ 20th. ಓ ವೆರಿ ನೈಸ್. ವೆರಿ ನೈಸ್, ವೆರಿ ನೈಸ್. ಸೊ ವಾಟ್ ಆರ್ ಯುವರ್ ಸ್ಟ್ರಗಲ್ಸ್, ಲೈಕ್ ವೆನ್ ಯು ಸೆಟ್ ದ ಶಾಪ್ ಮಾಡಿದಾಗ ಏನೇನು ಸ್ಟ್ರಗಲ್ಸ್ ಬಂತು, ಹೇಗೆ ಅದರಿಂದ ಹೊರಗಡೆ ಬಂದ್ರಿ? ಸರ್, ಸ್ಟ್ರಗಲ್ ಅಂತಂದ್ರೆ, ಒಬ್ಬ ನಾರ್ಮಲ್ ಬಿಸ್ನೆಸ್ ಬ್ಯಾಕ್ ಗ್ರೌಂಡ್ ಇಂದ ಬಂದಿರೋಂತ ಪರ್ಸನ್ ಪಡೋಂತ ಸ್ಟ್ರಗಲ್ ಬೇರೆ ಇರುತ್ತೆ ಸರ್. ಒಬ್ಬ ಕಾರ್ಪೊರೇಟ್ ವರ್ಲ್ಡ್ ಅಲ್ಲಿ ವರ್ಕ್ ಮಾಡ್ಬಿಟ್ಟು ಕಂಪ್ಲೀಟ್ ಅದರಲ್ಲೇ ಎಕ್ಸ್ಪೀರಿಯನ್ಸ್ ಇದ್ದು ಸಡನ್ ಆಗಿ ಒಬ್ರು ಬಿಸ್ನೆಸ್ ಹತ್ರ ಬಂದು ಇಲ್ಲಿ ನಾನಾ ತರದ ಜನಗಳು ಬರ್ತಾ ಇರ್ತಾರೆ, ಎಲ್ಲರ ತನ್ನ ಬೇರೆ ಬೇರೆ ಇರುತ್ತೆ. ಬಟ್ ನಾವು ಕಾರ್ಪೊರೇಟ್ ಫೀಲ್ಡ್ ಅಲ್ಲಿ ಇದ್ದಾಗ ಎಲ್ಲರೂ ಆಲ್ಮೋಸ್ಟ್ ಒಂದೇ ತರನೇ ಇರ್ತೀವಿ ನಾವು. ಅಲ್ಲಿ ನಾವು ಮಾತ್ರ ಸ್ಟೈಲ್ ಬೇರೆ ಇರುತ್ತೆ, ನಾವು ಅಲ್ಲಿ ಯಾರನ್ನೂ ಸರ್ ಮೇಡಮ್ ಅಂತ ಕರೆಯೋದಿಲ್ಲ, ಎಲ್ಲರನ್ನ ಹೆಸರು ಕರಿತೀವಿ. ಬಟ್ ಇಲ್ಲಿಗೆ ಬಂದಾಗ ಸರ್, ಅಂದ್ರೆ ಏನಾಗುತ್ತೆ, ಆ ಒಂದು ಇಮೇಜ್ ಅನ್ನೋದು ತಲೆಯಲ್ಲಿ ಕೂತಿರುತ್ತೆ ನಮಗೆ, ನಾವು ಈ ಸ್ಟೈಲ್ ಇರ್ತೀವಿ, ನಾವು ಇದೇ ತರನೇ ಇರ್ತೀವಿ. ಬಟ್ ಇಲ್ಲಿ ಬಂದಾಗ ಜನಗಳ ಹತ್ರ ಮಾತ್ರ ಸ್ಟೈಲೇ ಬೇರೆ ಆಗುತ್ತೆ, ಇವ್ರ ಹತ್ರ ಡೀಲ್ ಮಾಡೋ ಸ್ಟೈಲೇ ಬೇರೆ ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ನನಗೆ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಇದಾಯ್ತು, ಅದೇನು ದೊಡ್ಡ ಇಷ್ಟು ಏನಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಅನಿಸ್ತು. ಅದು ಬಿಟ್ರೆ ಸರ್, ಜನಗಳನ್ನ ಹೆಂಗೆ ಶಾಪ್ ಒಳಗಡೆ ಹೆಂಗ್ ಕರ್ಕೊಂಬರೋದು, ಹೊರಗಡೆ ಅಂತ ತುಂಬಾ ಜನ ತಿರುಗಾಡ್ತಾ ಇರ್ತಾರೆ, ಬಟ್ ಅವ್ರನ್ನ ನಾವು ಅಟ್ರಾಕ್ಟ್ ಮಾಡೋದು ಹೆಂಗೆ, ನಮ್ ಶಾಪ್ ಒಳಗಡೆ ಅವ್ರು ಹೆಜ್ಜೆ ಇಡ್ಬೇಕು ಫಸ್ಟ್. ಒಳಗಡೆ ಬಂದ ಮೇಲೆ ಸೇಲ್ ಮಾಡೋದು ಅದು ನಮ್ ಕೈಲಿರುತ್ತೆ, ಬಟ್ ಅವ್ರನ್ನ ಒಳಗಡೆ ಕರ್ಸೋದಿದೆಯಲ್ಲ, ಅದೇ ಬಿಗ್ಗೆಸ್ಟ್ ಚಾಲೆಂಜ್. ಒಂದು ಟೈಮ್ ಅಲ್ಲಿ ಏನ್ ಬಂತಂದ್ರೆ ಸರ್, ಪ್ರಾಬ್ಲಮ್ ಯೂಶ್ವಲಿ ಪ್ರಾಬ್ಲಮ್ಸ್ ಏನಾಗುತ್ತೆ, ಒಬ್ಬ ಕಸ್ಟಮರ್ ಬರ್ತಾರೆ ನಮ್ಮ ಹತ್ರ, ನಾವೇನೋ ಅವರಿಗೆ ಸೇಲ್ ಮಾಡ್ತೀವಿ ಎನಿ ಪ್ರಾಡಕ್ಟ್, ಬಟ್ಟೆ ಇರ್ಬೋದು ಬೇರೆ ಇನ್ನೇನೇ ಪ್ರಾಡಕ್ಟ್ ಇರ್ಬೋದು, ಆ ಕಸ್ಟಮರ್ನ ಮತ್ತೆ ನಾವು ರಿಪೀಟ್ ಕರ್ಸೋದಿದೆಯಲ್ಲ, ಅದು ಚಾಲೆಂಜ್. ಬಟ್ ನನಗೇನ್ ಪ್ರಾಬ್ಲಮ್ ಬರ್ತಾ ಇತ್ತು ಅಂದ್ರೆ, ರಿಪೀಟೆಡ್ ಕಸ್ಟಮರ್ಸ್ ಪ್ರಾಬ್ಲಮ್ ಆಗ್ಬಿಟ್ಟಿದ್ರು ನನಗೆ ಒಂದ್ಸಲ ಒಂದು ಟೈಮಲ್ಲಿ.
ಯಾಕಂದ್ರೆ ಕ್ವಾಲಿಟಿ ಇಷ್ಟ ಆಗ್ತಾ ಇದೆ ಜನಗಳಿಗೆ, ಬಟ್ ಅವ್ರಿಗೆ ಬೇಕಾದಂತ ನ್ಯೂ ಟ್ರೆಂಡ್, ಕಂಪ್ಲೀಟ್ಲಿ ನ್ಯೂ ಟ್ರೆಂಡ್ ಎವ್ರಿಗೆ ಕೊಡಕ್ ಕಷ್ಟ ಆಗಕ್ ಸ್ಟಾರ್ಟ್ ಆಯ್ತು. ಈ ತರದ ಸ್ಟ್ರಗಲ್ಸ್ ಅದ್ರ ಇದ್ರ ಮಧ್ಯದಲ್ಲಿ ಮತ್ತೆ ಪ್ಯಾಂಡಮಿಕ್ ಎಲ್ಲ ಸ್ಟಾರ್ಟ್ ಆಯ್ತು, ಎಲ್ರಿಗೂ ಇರೋ ಅಂತ ಏಟ ನಮಗೂ ಬಿದ್ದಿದೆ. ಈಗ ಫಸ್ಟ್ ಏನಪ್ಪಾ ಅಂತಂದ್ರೆ ಬಿ ಟಿ ಐ ಗೆ ಜಾಯಿನ್ ಆಗಿರೋದ್ರಿಂದ 2021 ಈ ಲಾಸ್ಟ್ ಟೂ ಮಂತ್ಸ್ ಅಲ್ಲಿ ಏನು ಲಾಕ್ಡೌನ್ ಆಗಿತ್ತು ಸರ್, ಈ ಟೈಮ್ ಅಲ್ಲಿ ನಮ್ದು ಸ್ಟಾಪ್ ಆಗ್ಲಿಲ್ಲ. ಅದಕ್ಕೆ ಬರೋಣ ಸರ್. ನವೆಂಬರ್ ಅಲ್ಲಿ ಆಕ್ಚುಲಿ ನಾನು ಫೇಸ್ಬುಕ್ ಅಲ್ಲಿ ನಾನು ಜಸ್ಟ್ ನಾನು ಬ್ರೌಸ್ ಮಾಡ್ತಾ ಇದ್ದೆ, ಅವಾಗ ಒಂದು ಡೆಮೋ ಕ್ಲಾಸ್ ಏನೋ ಒಂದು ಆಡ್ ಇತ್ತು. ಸರಿ ತೆಗೆದು ನೋಡಿದೆ ಅದೇನೋ ಅಂತ ಊಟ ಚೆಕ್ ಮಾಡಿದೆ, ಈ ತರ ಮಾಸ್ಟರ್ ಕೋಚ್ ಸತ್ಯ ಕರ್ನಾಟಕದ ಫಸ್ಟ್ ಬಿಸ್ನೆಸ್ ಕೋಚ್ ಅಂತ ಎಲ್ಲ ಇತ್ತು. ನನಗೆ ಸ್ವಲ್ಪ ಅದು ಅಟ್ರಾಕ್ಟಿವ್ ಅಂತ ಅನ್ನಿಸ್ತು, ಬಿಸ್ನೆಸ್ ಕೋಚ್ ಅಂತ ಅನ್ನೋದೇ ಸ್ವಲ್ಪ ಫಸ್ಟ್ ಆಫ್ ಆಲ್ ಅಟ್ರಾಕ್ಟಿವ್ ವರ್ಡ್. ಯಾಕಂದ್ರೆ ನಮಗೆ ಕೋಚಿಂಗ್ ಕೊಡ್ಲಿಕ್ಕೆ ಎಲ್ಲಾ ತರದ ಬೇರೆ ಬೇರೆ ಸಬ್ಜೆಕ್ಟ್ಸ್ ಗೆ ಬೇಕಾದ ಜನ ಇದಾರೆ, ಪರ್ಟಿಕ್ಯುಲರ್ಲಿ ಬಿಸ್ನೆಸ್ ಗೆ ಅಂತಂದ್ಬಿಟ್ಟು ಕೋಚಸ್ ನಮಗೆ ಕನ್ನಡದಲ್ಲಿ ನಾನು ನೋಡಿರ್ಲಿಲ್ಲ ಇನ್ಫ್ಯಾಕ್ಟ್. ಸೊ ಓಕೆ ಟ್ರೈ ಮಾಡೋಣ ಅಂತ ಅದು ಡೆಮೋ ಕ್ಲಾಸ್ ತಗೊಂಡಿದ್ದಾಯ್ತು. ಬಟ್ ಡೆಮೋ ಕ್ಲಾಸ್ ತಗೋಬೇಕಾದ್ರೆ ಅವಾಗ ನನಗೆ ಫ್ಲಾಶ್ ಆಯ್ತು, ನಾನು ನಿಮ್ದು ಒಂದು ಸೆಲ್ವೆಲ್ ಅಂತ ಒಂದು ಬುಕ್ ಇದೆ ಸರ್, ಆ ಬುಕ್ ನ ಆಲ್ಮೋಸ್ಟ್ ಒಂದು 6 ಇಯರ್ಸ್ ಬ್ಯಾಕ್ ನಾನು ಪರ್ಚೇಸ್ ಮಾಡಿದ್ದೆ. ಹಿಂಗೆ ಬೆಂಗಳೂರ್ಗೆ ಹೋಗ್ಬೇಕಾರೆ ಕೆ ಎಸ್ ಆರ್ ಟಿ ಸಿ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದ್ ಕಡೆ ತಗೊಂಡಿದ್ದೆ ಅದನ್ನ. ಬಟ್ ಐ ಡೋಂಟ್ ನೋ ಸಮ್ವೇರ್ ಐ ಲಾಸ್ಟ್ ಇಟ್, ಅದು ಎಲ್ಲ ಮಿಸ್ ಆಗ್ಬಿಟ್ಟಿದೆ. ಅವಾಗ ನೆನಪಾಯ್ತು ಅದ್ರ ಮೇಲೆ ಇದ್ದ ನಿಮ್ ಫೋಟೋ ನೋಡಿದ್ರೆ ಇದು ಇವ್ರನ್ನೆಲ್ಲ ನೋಡಿದೀನಲ್ಲ ಅಂತ. ಸೊ ಹಾಗೆ ನಾನು ಜಾಯಿನ್ ಆಗಿದೆ ಸರ್. ಫಸ್ಟ್ ಡೆಮೋ ಕ್ಲಾಸ್ ನೋಡಿದೆ, ಡೆಮೋ ಕ್ಲಾಸ್ ನನಗೆ ಇಷ್ಟ ಆಯ್ತು, ಇಮಿಡಿಯೇಟ್ ನಾನು ಎನ್ರೋಲ್ ಮಾಡ್ಕೊಂಡೆ. So new book sell book kalkondidini andre I am going to send yes. you courier a gift for you from my side. thank you yes dear, please go ahead. ಇಲ್ಲ ಆಕ್ಚುಲಿ ನಿಮಗೆ ಗಿಫ್ಟ್ ಕೊಡ್ತೀನಿ ಅಂತಂದ್ರೆ ನಾನು ಅದನ್ನ ಏನ್ ಮಾಡ್ತೀನಿ ಅಂತಂದ್ರೆ ಈಗ ಇಮಿಡಿಯೇಟ್ ಆಗಿ ಅದನ್ನ ಫಸ್ಟ್ ಇನ್ನೊಂದ್ಸತಿ ಅದನ್ನ ರಿವೈಸ್ ಮಾಡ್ಬಿಟ್ಟು ನಮ್ಮ ಶಾಪ್ ಅಲ್ಲಿ ಏನ್ ಹುಡುಗ ಇದ್ದಾನೆ ವರ್ಕ್ ಮಾಡ್ತಾ ಇರೋದು ನಾನು ಅವನಿಗೆ ಕೊಡ್ತೀನಿ, ಯಾಕಂದ್ರೆ ಅವನನ್ನು ಸ್ವಲ್ಪ ಅಪ್ಗ್ರೇಡ್ ಆಗ್ಬೇಕು. ಸೊ ಹಂಗ್ಬಿಟ್ಟು ನಾನು ಗಿಫ್ಟ್ ನ ನಿಮ್ ಕಡೆಯಿಂದ ಅವನಿಗೆ ಕೊಡ್ತೀನಿ ಸರ್, ವಿತ್ ಯುವರ್ ಪರ್ಮಿಷನ್. ಡೆಫಿನೆಟ್ಲಿ ಓದ್ಬಿಟ್ಟು ಅದನ್ನ ಇಟ್ಕೊಳ್ಳಿ. ಇಲ್ಲ ಅಲ್ಲ ಅದನ್ನ ಮತ್ತೆ ಕಾಕೋಣಲ್ಲ ಬಿಡಿ. ಸೊ ವಿ ಆರ್ ಡಿಸ್ಕಸಿಂಗ್ ಹೌ ಡಿಡ್ ಯು ಜಾಯಿನ್ ಬಿಟಿಎ ಕೋರ್ಸ್. ನೋಡಿದೆ ಆಡ್, ಫೇಸ್ಬುಕ್ ಆಡ್ ನೋಡ್ಬಿಟ್ಟು ಅದರಲ್ಲಿ ಡೆಮೋ ಕ್ಲಾಸ್ ತಗೊಂಡೆ. ಫಸ್ಟ್ ಡೆಮೋ ನನಗೆ ಇಷ್ಟ ಆಯ್ತು, ಆಮೇಲೆ ಫಸ್ಟ್ ಚೆಕ್ ಮಾಡೋಣ ಅಂತ ಒಂದು ಕೋರ್ಸ್ ಜಾಯಿನ್ ಆಗಿದಾಯ್ತು. ಜಾಯಿನ್ ಆದಾಗ ಈ ಮಂಡೇ ಮೆಂಟರಿಂಗ್ ಕ್ಲಾಸಸ್ ಏನ್ ನಡೀತಾ ಇದೆ ಅದು ನನಗೆ ಇದಕ್ ಮುಂಚೆ ನಾನು ನಿಮ್ಗೆ ಹೇಳಿದ್ದೀನಿ ಸರ್, ಸಖತ್ ಎನರ್ಜೆಟಿಕ್ ಪ್ರೋಗ್ರಾಮ್ ಅದು. ರೀಸನ್ ಏನು ಅಂತಂದ್ರೆ ಅಲ್ಲಿರೋರು ಎಲ್ರು ಸಹ ಬಿಸ್ನೆಸ್ ಓನರ್ಸ್ ಅನ್ನ ಇಂಗ್ಲಿಷ್ ಅಲ್ಲಿ ಎಲ್ಲೊಂದ್ ಸರ್ತಿ ಅದಕ್ಕೆ ಹೇಳಿದೆ ಸರ್, ಇಫ್ ಯು ಆರ್ ಬಿ ವಿತ್ 5 million ಇಯರ್ಸ್ ಯು ವಿಲ್ ಬಿ ದ 6th ಒನ್ ಅಂತಂದ್ಬಿಟ್ಟು. ಸೊ ನನಗೇನ್ ಅನಿಸ್ತಾ ಇದ್ರೆ ನಮ್ ಅದೇ ತರ ಆ ಗುಂಪಲ್ಲಿ ಇದ್ರೆ ನಮ್ಗೂ ಆ ಬಿಸ್ನೆಸ್ ಅಂತ ಅನ್ನೋದು ತಲೆಯಲ್ಲಿ ಕೊರಿತಾ ಇರುತ್ತೆ, ಬೇರೆ ಇನ್ನೇನೋ ಮಾಡೋದಕ್ಕೆ ಒಬ್ರಿಗೊಬ್ರು ಒಂಥರ ಸಪೋರ್ಟಿವ್ ಆಗಿರ್ತಾರೆ, ಪ್ಲಸ್ ಇನ್ಸ್ಪೈರ್ ಮಾಡ್ತಾ ಇದಾರೆ ಮಂಡೇ ಮೆಟ್ರಿಂಗ್ ಅಲ್ಲಿ. ಆಮೇಲೆ ಇನ್ನೊಂದು ನನಗೆ ತುಂಬಾ ಇಷ್ಟ ಆಗಿದೆ ಸರ್, ಅದನ್ನ ಆ ಪಾಯಿಂಟ್ ನಾನು ಹೇಳಲೇಬೇಕು ನಿಮ್ಗೆ. ಇದನ್ನ ವೀಕ್ಲಿ ಸಕ್ಸಸ್ ಸ್ಟೋರೀಸ್ ಅಂತ ನೀವೇನ್ 3 points ಹೇಳ್ರಿ ಅಂತ ಹೇಳ್ತೀರಾ. ಇದು ಹೆಂಗಿದೆ ಅಂತಂದ್ರೆ ಸರ್, ಎಕ್ಸಾಕ್ಟ್ ಆಗಿ ಫಸ್ಟ್ 2-3 weeks ಚೆನ್ನಾಗ್ ಅನ್ಸುತ್ತೆ, ವೀಕ್ಲಿ ಸಕ್ಸಸ್ ಸ್ಟೋರೀಸ್ 3 points ಬರೀಬೇಕು ಬರೀಬೇಕು ಬರೀಬೇಕು, ನಾವು ಬರೀತಾ ಇದ್ವಿ. ಬಟ್ 4th week ಸ್ವಲ್ಪ ಡಲ್ ಆಗಿ ಸ್ಟಾರ್ಟ್ ಆಯ್ತು ನಂದು. ಓಕೆ ಈ ವೀಕ್ ಏನಪ್ಪ ಬರೆಯೋದು 3 points, ನೆಕ್ಸ್ಟ್ ವೀಕ್ ಮತ್ತೆ ಏನ್ ಬರೆಯೋದು 3 points, ಎಲ್ಲಿಂದ ಅಚೀವ್ ಮಾಡೋದು? ಇದು ಹೆಂಗಾಗ್ತಾ ಇದೆ ಅಂದ್ರೆ ಸರ್, ಇದು ಚಿಕ್ಕ ಮಕ್ಕಳನ್ನ ಟೀಚರ್ ಏನ್ ಮಾಡ್ತಾರೆ, ಕೋಲ್ ಇಟ್ಕೊಂಡು ಹೋಮ್ವರ್ಕ್ ಬರೆಸ್ತಾರೆ. ಹೋಮ್ವರ್ಕ್ ಏನಕ್ ಮಾಡಿಲ್ಲ, ಮಾಡು ಮಾಡು ಅಂತ. ಇದು ಹೆಂಗಿದೆ ಅಂತ ಅಂದ್ರೆ ದೊಡ್ಡವ್ರಿಗೆ ನಮ್ಗೆ ಬಿಸ್ನೆಸ್ ಏನಕ್ ಮಾಡ್ತಾ ಇಲ್ಲ, ಮಾಡಿ ಬಿಸ್ನೆಸ್ ಅಂತಂದ್ಬಿಟ್ಟು ಒಂಥರ ಸ್ವೀಟ್ ಫೋರ್ಸ್ ಅಂದ್ರೆ ನಮ್ಮನ್ನ ಮುಂದಕ್ಕೆ ಪುಷ್ ಮಾಡೋದಕ್ಕೆ ಇರೋಂತ ಸಖತ್ ಒಳ್ಳೆ ಇದು ಸರ್ ಆ ಪಾಯಿಂಟ್. ಸೊ ಆಮೇಲೆ ಬೇರೆಯವ್ರೆಲ್ಲರೂ ಅಚೀವ್ಮೆಂಟ್ಸ್ ಬರಿತಾ ಇದ್ದಾಗ ನಮ್ಗದು ಒಳಗಡೆಯಿಂದ ಸ್ಟಾರ್ಟ್ ಆಗುತ್ತೆ, ಏನೇ ಬಂದ್ರೂ ಅದು ಒಳಗಡೆಯಿಂದ ಬರಬೇಕು ಅಂತ ಹೇಳ್ತಾರಲ್ಲ. ಸೊ ಒಳಗಡೆಯಿಂದ ಒಂದು ಇದು ಬರ್ತಾ ಇದೆ, ಒಂದು ಕಿಚ್ಚು ಅಂತ ಏನ್ ಹೇಳ್ತೀವಲ್ಲ, ಅದು ಬರಕ್ ಸ್ಟಾರ್ಟ್ ಆಗುತ್ತೆ, ನಾವ್ ಏನಾದ್ರು ಮಾಡ್ಬೇಕಲ್ಲ ಅಂತ. ಸೊ ಅದು ಇನ್ಸ್ಪೈರ್ ಮಾಡುದು ಸರ್, ಪ್ರತಿಯೊಬ್ರು ಇನ್ಸ್ಪೈರ್ ಮಾಡ್ತಾ ಇದಾರೆ ಇಲ್ಲಿ ಈ ಗ್ರೂಪ್. What else apart from Monday Mentoring? One second. So the people who are watching this success brand interview of Nama Vishwanath Ardo, I'd like to share something about Business Tycoon Academy. Business Tycoon Academy, Karnataka, the first Kannada business coaching company. 13 ವರ್ಷಗಳಲ್ಲಿ 10,000 ಉದ್ಯಮಿಗಳಿಗೆ ಟ್ರೈನಿಂಗ್ ಕೊಟ್ಟಿದ್ದೀವಿ. ಈಗ ಲಾಸ್ಟ್ 2 years 2019 ಫೆಬ್ರವರಿಯಿಂದ ವಿ ಆರ್ ದ ಫಸ್ಟ್ ಪಾಯಿನಿಯರ್ ಕಂಪನಿ ಟು ಕಮ್ ಆನ್ಲೈನ್. ಸೊ ಲಾಸ್ಟ್ 2 years ಇಂದ ನಾವು ನಮ್ಮ ಈ ಬಿ ಟಿ ಎ ಮೆಂಬರ್ಸ್ ಯಾರಾಗ್ತಾರೆ, ಬಿಸ್ನೆಸ್ ಓನರ್ಗಳ ಸದಸ್ಯರಿಗೆ ಪ್ರತಿ ಸೋಮವಾರ ರಾತ್ರಿ ಮಂಡೇ ಮೆಂಟ್ರಿಂಗ್ ಅಂತ ಸೆಷನ್ ಮಾಡ್ತೀವಿ. ಸೊ ಆಸ್ ಈಸ್ ಶೇರಿಂಗ್ ಸಮಥಿಂಗ್ ಲೈಕ್
ಮಂಡೇ ಮೀಟಿಂಗ್ ಸೆಷನ್ ಫಾರ್ಮೆಟ್ ಹೇಗಿದೆ ಅಂದ್ರೆ, ಪ್ರತಿ ಸೋಮವಾರ ರಾತ್ರಿ ಆಲ್ ದ ಆಂಟರ್ಪ್ರಿನರ್ಸ್ ಶೇರ್ ದೇರ್ ವೀಕ್ಲಿ ಸಕ್ಸಸ್ ಸ್ಟೋರಿ, ಟಾಪ್ ತ್ರೀ ಸಕ್ಸಸ್ ಸ್ಟೋರೀಸ್. ಯಾ ಲೈಕ್ ಏನಾಗುತ್ತೆ, ಫಸ್ಟ್ ಟೂ ತ್ರೀ ವೀಕ್ಸ್ ಟಾಪ್ ಆಫ್ ದ ಮೈಂಡ್ ಏನಿದೆ ಬರೆದ್ಬಿಡ್ತಾರೆ. ಆಮೇಲೆ ಆ ಮೈಂಡ್ ಒಳಗಡೆ ಏನಾಗುತ್ತೆ, ನಿಜವಾಗ್ಲೂ ಸಕ್ಸಸ್ ಏನ್ ಮಾಡಿದೆ, ಇದೇನ ಇನ್ನು ಮಾಡ್ಬೋದಾಗಿತ್ತ ಅಂತ ಒಳಗಡೆ ಆತ್ಮ ವಿಮರ್ಶೆ ಶುರು ಆಗಕ್ಕಾಗುತ್ತೆ. ಇಸ್ ಇಟ್ ರೈಟ್ ವಿಶ್ವನಾಥ್? ಯೆಸ್ ಸರ್. ಯಾ, ಹೌ ಅಬೌಟ್ ಲೈಕ್ ಪ್ರಾಫಿಟ್ ಮೈನಿಂಗ್ ಸೆಷನ್ಸ್ ಆರ್ ಗ್ರೋತ್ ಮೈನಿಂಗ್ ಸೆಷನ್ ಮಾಡಿದ್ವಿ, ಯು ಆರ್ ದೇರ್ ಇನ್ ದ ಹಾಟ್ ಸೀಟ್ಸ್, ಏನೆಲ್ಲ ನೀವು ವಿಚಾರಗಳನ್ನ ತಗೊಂಡು ನಿಮ್ಮ ಒಂದು ಬಿಸ್ನೆಸ್ ಅಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಂಡ್ರಿ? ಸರ್, ಪ್ರಾಫಿಟ್ ಮೈನಿಂಗ್ ಕ್ಲಾಸಸ್ ಮಾಡ್ಬೇಕಾದ್ರೆ ಒಂದ್ ಏನಿಷ್ಟ ಆಯ್ತು ಅಂದ್ರೆ, ನೀವು ಒಂದೊಂದು ಇಂಡಸ್ಟ್ರಿಯಿಂದ ಒಬ್ಬೊಬ್ಬರನ್ನ ಒಂದೊಂದು ಫೀಲ್ಡ್ ಇಂದ ಒಬ್ಬೊಬ್ಬರನ್ನ ಕರೀತಾರೆ ಹಾಟ್ ಸೀಟ್ಗೆ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ನೀವು ಅವರ ಪರ್ಟಿಕ್ಯುಲರ್ ಬಿಸ್ನೆಸ್ ಡಿಗ್ ಮಾಡ್ತಾ ಹೋಗ್ತೀರಾ, ಅಲ್ಲಿ ಕ್ವಶನ್ಸ್ ಕೇಳ್ತಾ ಹೋಗ್ತೀರಾ. ಅಲ್ಲಿ ನಮ್ಗೂ ಗೊತ್ತಿರೋದಿಲ್ಲ, ಕೆಲವೊಂದು ಆಂಗಲ್ ಅಲ್ಲಿ ನಾವ್ ಈ ತರ ಥಿಂಕ್ ಮಾಡಬಹುದು ಅಂತ ಅಂದ್ಬಿಟ್ಟು. ಯಾಕಂದ್ರೆ ಸಿನ್ಸ್ ನೀವು ಎಲ್ಲಾ ತರದ ಬಿಸ್ನೆಸ್ ಗಳನ್ನ ವರ್ಷಾನ್ಗಟ್ಲೆಯಿಂದ ನೋಡಿರೋದ್ರಿಂದ ನಿಮಗೆ ಅದು ಕಂಪ್ಲೀಟ್ ಈಸಿ ಅಂತ ಅನ್ಸುತ್ತೆ. ನಮಗೆ ಕೆಲವೊಂದು ಪಾಯಿಂಟ್ಸ್ ಏನಪ್ಪಾ ಅಂದ್ರೆ, ಓಕೆ ಈ ಆಂಗಲ್ ಅನ್ನ ಯೋಚನೆ ಮಾಡಬಹುದಿತ್ತು, ಇದು ಮಾಡಿಲ್ಲ ಅಂತ ಅನ್ಸುತ್ತೆ. ನೀವು ಡಿಗ್ ಮಾಡ್ತಾ ಹೋದಾಗ ನಮ್ಗೆ ಕೆಲವೊಂದು ಆನ್ಸರ್ ಸಿಗ್ತಾ ಹೋಗುತ್ತೆ ಸರ್. ಸೊ ಅದನ್ನೇ ಆ ಮೈನಿಂಗ್ ಅಂತ ಏನ್ ಹೇಳಿದ್ವಲ್ಲ, ಆ ಮೈನ್ ಮಾಡ್ತಾ ಇದ್ದಂಗೆ ಆನ್ಸರ್ ಸಿಗ್ತಾ ಹೋಗುತ್ತೆ. ನನಗೆ ಸಿಕ್ಕಿದ್ದೆ ಏನಪ್ಪಾ ಅಂದ್ರೆ ಸರ್, ಒಂದು ಸ್ಪೇಸ್ ಮ್ಯಾನೇಜ್ಮೆಂಟ್ ಅಂತ ಅಂದ್ಬಿಟ್ಟು. ನಮ್ ಶಾಪ್ ಅಲ್ಲಿ ಯಾವುದೇ ಶಾಪ್ ಅಲ್ಲಿ ಆಗ್ಲಿ ಸ್ಪೇಸ್ ತುಂಬಾನೇ ಜಾಸ್ತಿ ಇರುತ್ತೆ, ನಾವು ಅದನ್ನ ಕರೆಕ್ಟ್ ಆಗಿ ಯುಟಿಲೈಸ್ ಮಾಡ್ಕೊಂಡಿರೋದಿಲ್ಲ ಅಷ್ಟೇ. ಹಂಗಾಗ್ಬಿಟ್ಟು ಅದು ತುಂಬಾ ಒಳ್ಳೆ ಪಾಯಿಂಟ್ ಅಂದ್ರೆ ಸರ್. ಸರ್, ಈಗ ಇರೋ ಜಾಗದಲ್ಲಿ ನಾವು ಆಕ್ಚುಲಿ ಏನ್ ಹೇಳ್ತೀವಿ ಅಂದ್ರೆ, ನಮ್ ಶಾಪ್ ಅಲ್ಲಿ ಜಾಗ ಇಲ್ಲ, ಎಷ್ಟೋ ಐಟಮ್ಸ್ ಇಡೋದಕ್ಕೆ ಆಗ್ತಾ ಇಲ್ಲ ಅಂತ ಏನೋ ಹೇಳ್ತಾ ಇರ್ತೀವಿ, ಬಟ್ ಅದು ಟ್ರೂ ಅಲ್ಲ, ಅದು ನಿಜ ಅಲ್ಲ. ಅದು ಕರೆಕ್ಟ್ ಆಗಿ ವರ್ಕ್ಔಟ್ ಮಾಡಿದ್ವಿ ಅಂತಂದ್ರೆ, ಈಚ್ ಅಂಡ್ ಎವ್ರಿ ಇಂಚ್ ಆಫ್ ದ ಶಾಪ್ ನಾವು ಯುಟಿಲೈಸ್ ಮಾಡ್ಕೋಬಹುದು. ಈವನ್ ಚಿಕ್ಕದ ಯಾವ್ದೋ ಒಂದು ಪ್ರಾಡಕ್ಟ್ ನಾವು ಅಲ್ಲಿ ಹ್ಯಾಂಗ್ ಮಾಡಿದ್ರು ಸಹ ಒಂದು 5 rupees ಆದ್ರೂ ಅದರಿಂದ ನಾವು ಅರ್ನ್ ಮಾಡ್ಬೋದು. ಸೊ ಈ ಸ್ಪೇಸ್ ಮ್ಯಾನೇಜ್ಮೆಂಟ್ ಅಂತ ನನಗೆ ತುಂಬಾ ಇಷ್ಟ ಆಯ್ತು. Very nice. So what are the other things you implemented overall? And first of all, congratulations, you are the winner January 2021 ಅಲ್ಲಿ ನಾವು ಒಂದು ಕಾಂಪಿಟೇಷನ್ ಕೂಡ ಸ್ಪರ್ಧೆ ಕೂಡ ಏರ್ಪಡಿಸಿದ್ವಿ. You have been a winner there. Yes. Top ಅದು ಸಖತ್ ಇನ್ಸ್ಪೈರ್ ಅಂತ ಅನ್ನಿಸ್ತು ಸರ್. ಯಾಕಂದ್ರೆ 2020 ಪ್ಯಾಂಡಮಿಕ್ ಇಂದ ಎಲ್ಲರೂ ಸಾಕಾಗಿ ಹೋಗಿದ್ರು. 2021 ಒಂಥರ ವಿನ್ನಿಂಗ್ ಸ್ಪಿರಿಟ್ ಇಂದ ಸ್ಟಾರ್ಟ್ ಮಾಡೋದಕ್ಕೆ ಒಂಥರ ಚೆನ್ನಾಗಿ ಅಂತ ಅನ್ನಿಸ್ತು ಅವತ್ತು. ಸರ್, ಮೈನ್ ಚೇಂಜಸ್ ಅಂತ ನಾನು ಮಾಡ್ಕೊಂಡಿದ್ದೇನಪ್ಪ ಅಂತಂದ್ರೆ, ಫಸ್ಟ್ ಇಂಪಾರ್ಟೆಂಟ್ ಶಾಪ್ಗೆ ಬೋರ್ಡ್, ಶಾಪ್ದು ಬೋರ್ಡ್ ಏನಿದೆ ಅದಕ್ಕೆ ನಾನು ಆಕ್ಚುಲಿ ಸ್ಟಾರ್ಟಿಂಗ್ ಅಲ್ಲಿ ನನಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಸರ್. ಇನ್ಫ್ಯಾಕ್ಟ್ ಅದು ನನ್ನ ಶಾಪ್ ಓಪನ್ ಮಾಡಿದಾಗ LED ಬೋರ್ಡ್ ಹಾಕ್ಸ್ಬೇಕು ಅಂತ ಅನ್ನೋದಿತ್ತು, ಬಟ್ ಅಷ್ಟು ಆಗ್ಲಿಲ್ಲ ಆ ಮೂಮೆಂಟ್ ಅಲ್ಲಿ ಇನ್ವೆಸ್ಟ್ಮೆಂಟ್. ಸುಮ್ನೆ 40,000-50,000 ರುಪೀಸ್ ಬರೀ ಬೋರ್ಡ್ ಹಾಕಿದ್ರೆ ಹೆಂಗಪ್ಪ ಅಂತ ಅನಿಸ್ತಾ ಇತ್ತು. ಹಂಗಾಗ್ಬಿಟ್ಟು ನಾನು ನಾರ್ಮಲ್ ಬೋರ್ಡ್ ಯಾವ್ದೋ ಒಂದು ಹಾಕಿದೆ ಸರ್. ಲಾಸ್ಟ್ ಇಯರ್ ಅದನ್ನ ಚೇಂಜ್ ಮಾಡಿದೆ, ನವೆಂಬರ್ ಆದ್ಮೇಲೆ ಅನ್ಸುತ್ತೆ ಐ ಥಿಂಕ್ ಚೇಂಜ್ ಮಾಡಿದೆ ಬೋರ್ಡ್. ಇಂಪ್ಯಾಕ್ಟ್ ಏನಾಯ್ತು ಅಂತಂದ್ರೆ, ಆ ಬೋರ್ಡ್ ಚೇಂಜ್ ಮಾಡೋದಕ್ಕಿಂತ ಮುಂಚೆ ನನಗೆ ರೆಗ್ಯುಲರ್ ಕಸ್ಟಮರ್ಸ್ ನನಗೆ ಕಂಟಿನ್ಯೂಸ್ ಆಗಿ ಇದೆ. ಅದರದು ಹೊಸ ಕಸ್ಟಮರ್ಸ್ ಎವ್ರಿ ಡೇ ನನಗೆ ಒಬ್ರು ಅಥವಾ ವಾರದಲ್ಲಿ ಒಂದು 3-4 ಜನ ಹೊಸ ಕಸ್ಟಮರ್ಸ್ ಬಂದ್ರೆ ಹೆಚ್ಚಿತ್ತು. ಜಸ್ಟ್ ನಾನು ಬೋರ್ಡ್ ಚೇಂಜ್ ಮಾಡಿದೆ, ಅಲ್ಲಿಂದ ಆಲ್ಮೋಸ್ಟ್ ಎವ್ರಿ ಡೇ 6-7 ಕಸ್ಟಮರ್ಸ್ ಹೊಸಬ್ರು ಬರ್ತಾ ಇದಾರೆ ಅದನ್ನ ಜಸ್ಟ್ ಒಂದ್ ಸ್ಮಾಲ್ ಚೇಂಜ್ ಮಾಡಿದ್ದೀವಿ. I remember that ನೀವು ಒಂದ್ಸತಿ ಬೋರ್ಡ್ ನ ಕಳಿಸಿದ್ರಿ, ಇದು ಹೊಸದ್ ಮಾಡ್ತಾ ಇದೀವಿ ಅಂತ ಹೇಳಿ. ಇದು ಏನೋ ಒಂಥರ ಈ ಪರಾಟ ಅನಾಲಿಸಿಸ್ ಇದನ್ನ ಕಂಪೇರ್ ಮಾಡಬಹುದು ಅನ್ಸುತ್ತೆ ಸರ್. ಮೋಸ್ಟ್ಲಿ 80-20% ಅದೇನಿದೆ ಅದು, ಆ 20% ಆಫ್ ಚೇಂಜಸ್ ವಿಲ್ ಇಂಪ್ಯಾಕ್ಟ್ ದ 80% ಆಫ್ ಸಿಸ್ಟಮ್ ಅಂತ ಅಂದ್ಬಿಟ್ಟು ನಾನ್ ಜಸ್ಟ್ ಬೋರ್ಡ್ ಚೇಂಜ್ ಮಾಡಿದೆ. ಆಮೇಲೆ ಈ ಗ್ಲಾಸ್ ವಾಲ್ ಮೇಲೆ ಏನ್ ಡಿಸ್ಪ್ಲೇ ಮಾಡ್ತಾ ಇದ್ವಿ ಅದನ್ನ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡಿದೆ ಸರ್. ಅದರಿಂದ ಇಂಪ್ಯಾಕ್ಟ್ ನಿಜವಾಗ್ಲು ಚೇಂಜ್ ಆಗಿದೆ. ಆಲ್ಮೋಸ್ಟ್ 7-8 ಕಸ್ಟಮರ್ಸ್ ಹೊಸ ಕಸ್ಟಮರ್ಸ್ ಎವ್ರಿ ಡೇ ಬರ್ತಾ ಇದಾರೆ. ವೆರಿ ಗುಡ್. ಅವರನ್ನ ಸೇಲ್ ಕನ್ವರ್ಟ್ ಮಾಡೋದು ನಮ್ ಕೈಯಲ್ಲಿದೆ, ಬಟ್ ಅಟ್ ಲೀಸ್ಟ್ ಸ್ಟೆಪ್ ಇನ್ ಆಗ್ತಾ ಇದಾರೆ ಎಲ್ಲರೂ. ಗುಡ್. ಸೊ ವಾಟ್ ಆರ್ ಯುವರ್ ಪ್ರಾಡಕ್ಟ್ಸ್ ಅಂದ್ರೆ, ಲೈಕ್ ಮೆನ್ಸ್ ಫ್ಯಾಷನ್ ಶೋರೂಮ್ ಅಂತ ಹೇಳಿದ್ರಿ, ಏನೇನೆಲ್ಲ ಇದೆ ನಿಮ್ಮಲ್ಲಿ? ಸರ್, ನಮ್ಮಲ್ಲಿ ಈಗ ಮೆನ್ಸ್ ಗಾರ್ಮೆಂಟ್ಸ್ ರಿಲೇಟೆಡ್ ಎಲ್ಲ ಸಿಗುತ್ತೆ ಸರ್. ಲೈಕ್ ಶರ್ಟ್ಸ್, ಜೀನ್ಸ್ ಪ್ಯಾಂಟ್, ಟಿ ಶರ್ಟ್ಸ್, ಕಾಟನ್ ಪ್ಯಾಂಟ್ಸ್, ಟ್ರ್ಯಾಕ್ ಪ್ಯಾಂಟ್ಸ್, ಟ್ರ್ಯಾಕ್ ಸೂಟ್ಸ್ ಸಿಗುತ್ತೆ. ಈವನ್ ಸ್ಪೋರ್ಟ್ಸ್ ರಿಲೇಟೆಡ್ ಜರ್ಸಿ ಟಿ ಶರ್ಟ್ಸ್, ಶಾರ್ಟ್ಸ್, ಆಮೇಲೆ ಸಾಕ್ಸ್ ಇರ್ಬೋದು, ಆಕ್ಸೆಸರೀಸ್ ಲೈಕ್ ಬೆಲ್ಟ್ಸ್, ವಾಲೆಟ್ಸ್, ಗಾಗಲ್ಸ್, ಪ್ರತಿಯೊಂದು ಸಿಗುತ್ತೆ ಸರ್. ಇದು ನಾವು ಈವನ್ ರಿಟೇಲ್ ಮಾಡ್ತಾ ಇದೀನಿ, ಪ್ಲಸ್ ರೀ ಹೋಲ್ಸೇಲ್ ಮಾಡ್ತಾ ಇದೀವಿ ಸರ್. ವೆರಿ ನೈಸ್. ಈವನ್ ರಿಟೇಲ್ ಶೋರೂಮ್ ನಮ್ದು ದುರ್ಗದಲ್ಲಿ ಲಿಟಲ್ ಟೆಲ್ ಅಬೌಟ್ ಹೋಲ್ಸೇಲ್. ಲೈಕ್ ಕರ್ನಾಟಕದ ಎಲ್ಲ ಬೇರೆ ಬೇರೆ ಶೋರೂಮ್ ಅವ್ರು ನಿಮ್ಮ ವಿಡಿಯೋ ನೋಡಿದ್ರೆ, ಕೆನ್ ದೇ ಟಾಕ್ ಟು ಯು ಅಂಡ್ ಟೇಕ್ ದ ಹೋಲ್ಸೇಲ್ ಅಲ್ಲಿ ನಿಮ್ ಡಿಸೈನ್ಸ್ ತಗೊಂಬೋದು ಆರ್ಡರ್ ಮಾಡಿ? ಎಸ್ ಎಸ್ ಡೆಫಿನೆಟ್ಲಿ ಸರ್. ಯಾಕಂದ್ರೆ ನಮ್ದೇನೆ ಒಂದು ರಿಜಿಸ್ಟರ್ಡ್ ಬ್ರ್ಯಾಂಡ್ ಇದೆ ಸರ್, ಜೀನ್ಸ್ ಡಾಕ್ಟರ್ ಜೀನ್ಸ್ ಅಂತ ಅಂದ್ಬಿಟ್ಟು. ಇಟ್ಸ್ ಅ ಪ್ರೀಮಿಯಂ ರೇಂಜ್ ಜೀನ್ಸ್ ಪ್ಯಾಂಟ್, ತುಂಬಾ ಚೆನ್ನಾಗಿರುತ್ತೆ. ಈವನ್ ನಾವು ಎಲ್ಲಾ ಕಸ್ಟಮರ್ ನಮ್ಮ ರಿಟೇಲ್ ಕಸ್ಟಮರ್ಸ್ಗೂ ಸಹ 1 month ವಾರಂಟಿ ಕೊಡ್ತೀವಿ. ಯೂಶ್ವಲಿ ಬಟ್ಟೆಗಳಿಗೆ ಯಾರು ವಾರಂಟಿ ಅಂತ ಯಾರು ಕೊಡೋದಿಲ್ಲ. ನಾವೇನ್ ಮಾಡ್ತೀವಿ ಅಂತಂದ್ರೆ, ಅವರಿಗೆ ನೀವು ಬಟ್ಟೆ ತಗೊಂಡೋಗಿ, ಶರ್ಟ್ ಆರ್ ಪ್ಯಾಂಟ್, ಪ್ಯಾಂಟ್ ಅಂತ ನಮ್ದು 100% ಗ್ಯಾರಂಟಿ ಕೊಡ್ತೀವಿ ಅವರಿಗೆ. ನೀವು ತಗೊಂಡೋಗ್ಬಿಟ್ಟು 3-4 ವಾಶ್ ಮಾಡಿ,
ಅಥವಾ ಒನ್ ಮಂತ್ ಟೈಮ್ ಕೊಡ್ತೀವಿ, ನೀವು ಒನ್ ಟೈಮ್ ವಾಶ್ ಮಾಡ್ತೀರಾ ಅಥವಾ 10 ಟೈಮ್ಸ್ ವಾಶ್ ಮಾಡ್ತೀರಾ, ಇಟ್ಸ್ ಅಪ್ ಟು ಯು. ಸಪೋಸ್ ಕಲರ್ ಏನಾದ್ರೂ ಫೇಡ್ ಆಯ್ತು ಅಥವಾ ಸೈಜ್ ಏನಾದ್ರೂ ಶ್ರಿಂಕ್ ಆಯ್ತು, ಎನಿ ಪ್ರಾಬ್ಲಮ್, ಪ್ಲೀಸ್ ತಗೊಂಬನ್ನಿ, ಐ ವಿಲ್ ರಿಪ್ಲೇಸ್ ದ ಪ್ರಾಡಕ್ಟ್ ಅಂತ. ಸೊ ಇಷ್ಟು ಗ್ಯಾರಂಟಿ, ಇಷ್ಟು ಕಾನ್ಫಿಡೆನ್ಸ್ ನಮ್ ಕಸ್ಟಮರ್ಸ್ ಕೊಡ್ತಾ ಇದ್ವಿ. ಸೊ ಹಂಗಾಗಿ ಏನಾಗ್ತಾ ಇದೆ ಅಂತಂದ್ರೆ ರಿಪೀಟೆಡ್ ಕಸ್ಟಮರ್ಸ್ ಜಾಸ್ತಿ ಆಗ್ತಾ ಇದಾರೆ. ಈಗ ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನಮ್ಮ ಇನ್ನೊಂದು ಆಫೀಸ್. ಇಲ್ಲಿ ನಾವು ಸೇಲ್ ಮಾಡುವಂತ ಎಲ್ಲ ಬ್ರ್ಯಾಂಡ್ ಜೀನ್ಸ್ಗಳು ಏನಿರುತ್ತೆ ಅದರ ಸ್ಟಾಕ್ ಇಲ್ಲಿ ಇಡ್ತಾ ಇದೀವಿ. ಡಾಕ್ಟರ್ ಜೀನ್ಸ್ ಇದೆ, ಮತ್ತೆ ಇನ್ನು ಬೇರೆ M4K D4K ಈ ತರದ ಬೇರೆ ಬೇರೆ ರೇಟ್ನ ಬೇರೆ ಬೇರೆ ಪ್ರೈಸ್ ರೇಂಜ್ನ ಎಲ್ಲ ಜೀನ್ಸ್ಗಳ ಸ್ಟಾಕ್ ನಾವು ಇಲ್ಲಿ ಇಡ್ತಾ ಇದೀವಿ. ಈವನ್ ಈಗ ನಾವು ನೆಕ್ಸ್ಟ್ ಡೀಲರ್ ಅಂಡ್ ಡಿಸ್ಟ್ರಿಬ್ಯೂಷನ್ ಶಿಪ್ ಡಿಸ್ಟ್ರಿಕ್ಟ್ ವೈಸ್ ಕೊಡೋದಕ್ಕೂ ಪ್ಲಾನ್ ಮಾಡ್ತಾ ಇದೀವಿ. ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೂ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಇದೆ ಅಂತ ಅನ್ಸುತ್ತೆ, ಆ ನಂಬರಿಗೆ ನೀವು ಕಾಲ್ ಮಾಡ್ಬೋದು. ಸರ್, ಡಿಜಿಟಲ್ ಪ್ರೆಸೆನ್ಸ್ ಏನೇನಿದೆ ನಿಮ್ದು? ಸರ್, ಡಿಜಿಟಲ್ ಪ್ರೆಸೆನ್ಸ್ ಆಸ್ ಆಫ್ ನೌ ನಂದು ಫೇಸ್ಬುಕ್ ಅಲ್ಲಿ ಪೇಜ್ ಇದೆ, ಆಮೇಲೆ ನನಗೆ ವಾಟ್ಸಪ್ ಅಲ್ಲಿ ಗ್ರೂಪ್ಸ್ ಇದೆ ಸರ್, ಆಲ್ಮೋಸ್ಟ್ 3 ಗ್ರೂಪ್ ಇದೆ. ಎವ್ರಿ ಪ್ರಾಡಕ್ಟ್ ಬಂದ ತಕ್ಷಣ ನಾವೇನ್ ಮಾಡ್ತೀವಿ, ಫೋಟೋಸ್ ಎಲ್ಲ ತೆಗೆದ್ಬಿಟ್ಟು ಗ್ರೂಪ್ ಅಲ್ಲಿ ಅಪ್ಡೇಟ್ ಮಾಡ್ತೀವಿ. ನಾನು ಚಿತ್ರದುರ್ಗದಲ್ಲಿ ಕುತ್ಕೊಂಡು ಸರ್ ನನ್ನ ಪ್ರಾಡಕ್ಟ್ಸ್ ರೀಟೇಲ್ ಅಲ್ಲಿ ಹೇಳ್ತಾ ಇರೋದು, ಹೋಲ್ಸೇಲ್ ಅಲ್ಲ, ರೀಟೇಲ್ ಅಲ್ಲಿ ಬೆಂಗಳೂರಿಗೆ ಕಳಿಸ್ತೀನಿ, ಬೆಳಗಾವಿ ಹೋಗ್ತಾ ಇದೆ, ಚಿಕ್ಕಮಗಳೂರು ಹೋಗ್ತಾ ಇದೆ, ಮೈಸೂರು ಹೋಗ್ತಾ ಇದೆ. ನನ್ನ ಪ್ರಾಡಕ್ಟ್ಸ್ ಅಂದ್ರೆ ಅಲ್ಲಿರುವಂತ ಎಲ್ಲ ಕಸ್ಟಮರ್ಸ್, ನನ್ನ ರೆಗ್ಯುಲರ್ ಫ್ರೆಂಡ್ಸ್ ಇರ್ಬೋದು, ಕಸ್ಟಮರ್ಸ್ ಇರ್ಬೋದು, ಅವ್ರು ಒಂದ್ಸಲಿ ತಗೊಂಡ್ರು ದೇ ಆರ್ ರೆಫರಿಂಗ್ ಟು ಸಮ್ ಅದರ್. ಸೊ ರೀಟೇಲ್ ಇಲ್ಲಿಂದನೂ ಕಳಿಸ್ತಾ ಇದೀವಿ. ಈವನ್ ಹೋಲ್ಸೇಲ್ ನಮಗೆ ಮೇಜರ್ ಅಂತಂದ್ರೆ ನಮ್ಗೆ ಇದಿದೆ ಸರ್, ಮಂಡ್ಯ, ಮಂಡ್ಯದಲ್ಲಿ ನಮ್ಮ BTI ದವರನ್ನೇ ಒಬ್ರು ಪ್ರಕಾಶ್ ಅಂತ ಇದಾರೆ. ಸೊ ಮಂಡ್ಯ ಇದೆ, ಚಿಕ್ಕಮಗಳೂರು ಇದೆ, ಆಮೇಲೆ ಬೆಳಗಾಂ, ಹಾಸನ್ ಇದೆ ಸರ್. ವೆರಿ ನೈಸ್. ಸೊ ಇಲ್ಲೆಲ್ಲ ಹೋಲ್ಸೇಲ್ ಕಳಿಸ್ತಾ ಇದೀವಿ. ಬಟ್ ಲಾಂಗೆಸ್ಟ್ ಡಿಸ್ಟೆನ್ಸ್ ನಾನು ಹೋಲ್ಸೇಲ್ ಕಳಿಸಿರೋ ಪ್ರಾಡಕ್ಟ್ ಅಂದ್ರೆ ಡೆಹ್ರಾಡೂನ್ ವರ್ಗೂ ಹೋಗಿದೆ ಸರ್ ಒಂದು ಪ್ರಾಡಕ್ಟ್ಸ್. Awesome. Okay, BTI join ಆದ್ಮೇಲಿಂದ ವಾಟ್ಸ್ ಯುವರ್ ಫಿನಾನ್ಷಿಯಲ್ ಟರ್ನ್ ಓವರ್ ಜಾಸ್ತಿ ಆಗಿರೋದು? ಸರ್, ನಾನು ಹೇಳ್ದಂಗೆ ನನ್ನ ಶಾಪ್ ಓಪನ್ ಆಗಿರೋದು ಫೆಬ್ರವರಿ ಮಂತ್ ಅಲ್ಲಿ. ಸೊ ನಾನು ಜಾಯಿನ್ ಆಗಿದ್ದು BTI ಗೆ ನವೆಂಬರ್ ಲಾಸ್ಟ್ ಇಯರ್. ಸೊ ನಾನು ಫೆಬ್ ಟು ಜಾನ್ ಕಂಪೇರ್ ಮಾಡ್ತೀನಿ ಯೂಶ್ವಲಿ. ಈಗ ಫೆಬ್ರವರಿಯಿಂದ ಅಂದ್ರೆ ಈಗ ಫೆಬ್ರವರಿ 2021 ಇಂದ ಇಲ್ಲಿವರೆಗೂ 103 days ವರ್ಕ್ ಮಾಡಿದೀವಿ ಸರ್. ನನ್ನ ಶಾಪ್ ಅಲ್ಲಿ 103 days ವರ್ಕ್ ಮಾಡಿದೀವಿ. ನಾನು ಸೇಮ್ 103 days 2020 ಕಂಪೇರ್ ಮಾಡಿದ್ರೆ 64% ಇನ್ಕ್ರೀಸ್ ಇದೆ ಸರ್ ನನ್ನ ಟರ್ನ್ ಓವರ್ ಅಲ್ಲಿ. ಓವರ್ಆಲ್ 64% ಓವರ್ಆಲ್ ರೆವಿನ್ಯೂ ಹಾಕೊಂಡ್ರೆ ಸರ್, ಓವರ್ಆಲ್ ರೆವಿನ್ಯೂ ಲೆಕ್ಕ ಹಾಕೊಂಡ್ರೆ ಅಪ್ರಾಕ್ಸಿಮೇಟ್ಲಿ ಬೇಡ ಸರ್, ಐ ವಿಲ್ ಟೆಲ್ ಯು ದಿ ಎಕ್ಸಾಕ್ಟ್ ಒನ್. ಸರ್, ಇದೆಲ್ಲ ಒಂದು 3.5 lakhs ಇನ್ಕ್ರೀಸ್ ಆಗಿದೆ ಜಸ್ಟ್ 103 days ಗೆ. ಇನ್ನು ಸ್ಟಿಲ್ ಜನವರಿ ವರೆಗೂ ಇನ್ನು ಟೈಮ್ ಇದೆ ನನಗೆ, ತುಂಬಾ ಟೈಮ್. ಇಟ್ ಮೈಟ್ ರೀಚ್ ಅನದರ್ 8 ಲ್ಯಾಕ್ಸ್ ಅಪ್ರಾಕ್ಸಿಮೇಟ್. ವೆರಿ ನೈಸ್. ಸೊ ವಿಶ್ವನಾಥ್, ಲೈಕ್ ನೀವು ಮಾತಾಡ್ತಾ ಇರೋದು ನೋಡಿದ್ರೆ ವಾಟ್ ಐ ಕುಡ್ ಅಂಡರ್ಸ್ಟ್ಯಾಂಡ್ ಯುವರ್ ಸಕ್ಸಸ್ ಪಡೀಲಿಕ್ಕೆ ಮುಖ್ಯವಾದ ಕಾರಣ ಒಂದು, ಯು ಹ್ಯಾವ್ ಗಾಟ್ ದಟ್ ಕಾರ್ಪೊರೇಟ್ ಕಲ್ಚರ್ ಇಂದ ಬಂದು ಒಬ್ಬ ಎಂಪ್ಲಾಯ್ ಟು ಎಂಟರ್ಪ್ರಿನರ್ ಆಗಿದ್ದೀರಾ, ವೆರಿ ಗುಡ್. ಬಟ್ ಯು ಹ್ಯಾವ್ ಗಾಟ್ ಅ ವೆರಿ ಗುಡ್ ನಂಬರ್ ಅನಾಲಿಟಿಕ್ಸ್, ನಂಬರ್ ಮೈಂಡ್ ಸೆಟ್ ನಿಮ್ದಿದೆ, ಯಾಕಂದ್ರೆ ಯು ವರ್ಕ್ಡ್ ಇನ್ ದಟ್ ವಾಟ್ ಯು ಟೋಲ್ಡ್ ಲೈಕ್ ಟಾಟಾ, ರೈಟ್? ಸೊ ಕಾಲ್ಸ್, ನಂಬರ್ಸ್, ಪ್ರೊಜೆಕ್ಷನ್ಸ್, ಅಮೇಝಿಂಗ್. ಯು ಹ್ಯಾವ್ ಗಾಟ್ ಟ್ರಸ್ಟ್ ತುಂಬಾ ಚೆನ್ನಾಗಿ ಉಳಿಸ್ಕೊಂಡಿದ್ದೀರಾ ಎಲ್ಲ ಗ್ರಾಹಕರ ಜೊತೆಲಿ. ದಟ್ಸ್ ವಾಟ್ ಲೈಕ್ ಯು ನೋ ಯು ಟೋಲ್ಡ್ 1.5 years ಒಂದು ಕಸ್ಟಮರ್ ನೋಡಿದಿರಾ ಬರೀ ಮೊಬೈಲ್ ಅಲ್ಲೇ, ಯು ನೋ ಯು ಬಿಲ್ಡ್ ದ ರಿಲೇಷನ್ಶಿಪ್ ಅಂಡ್ ಇಂಟರ್ಚೇಂಜ್ ಎವ್ರಿಥಿಂಗ್. ಟೆಲ್ ಮಿ 2-3 things ಲೈಕ್ ನಿಮ್ಮ ಯಶಸ್ ಪಡೀಲಿಕ್ಕೆ ಯಾವ ಒಂದು ಮೌಲ್ಯಗಳನ್ನ ನೀವು ಬಿಸ್ನೆಸ್ ಅಲ್ಲಿ ತುಂಬಾ ಆಳವಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ? ಸರ್, ಫಸ್ಟ್ ಆಫ್ ಆಲ್ ಎಥಿಕ್ಸ್. ಬಿಸ್ನೆಸ್ ಅಲ್ಲಿ ನಾನು ನಮ್ಮ ಕಸ್ಟಮರ್ಸ್ ಯಾರಿಗೂ ಮೋಸ ಮಾಡಕ್ಕೆ ಹೋಗೋದಿಲ್ಲ, ಒಂದು. ಇನ್ನೊಂದೇನಪ್ಪ ಅಂತಂದ್ರೆ ಸರ್, ಮೇಜರ್ ಅಂದ್ರೆ ಟ್ರಸ್ಟ್, ನಂಬಿಕೆ ಅಷ್ಟೇ ಸರ್. ಈಗ ನಾನು ಅವ್ರಿಗೆ ಏನಪ್ಪ ಅಂತಂದ್ರೆ, ಸೇಲ್ ಮಾಡೋದು ಒಂದೇ ಇಂಪಾರ್ಟೆಂಟ್ ಪಾಯಿಂಟ್ ಅಲ್ಲ ಸರ್. ನನ್ನ ಪಾಯಿಂಟ್ ಏನಪ್ಪ ಅಂತಂದ್ರೆ, ಸಪೋಸ್ ನಾನು ನಮ್ಮ ಈವನ್ ನಮ್ಮ ಸ್ಟಾಫ್ಗೆ ಹೇಳೋದು ಒಂದೇ ಪಾಯಿಂಟ್ ಸರ್, ಯಾರಾದ್ರೂ ಕಸ್ಟಮರ್ ಬರಲಿ, ನಮ್ಮ ಶಾಪ್ ಅಲ್ಲಿರೋ ಪ್ರತಿ ವಸ್ತು, ಪ್ರತಿಯೊಂದು ಶರ್ಟ್, ಪ್ರತಿಯೊಂದು ಬಟ್ಟೆನ ಅವ್ರು ತೆಗೆದು ನೋಡಿ ಅವ್ರು ಇಷ್ಟ ಆಗದಲ್ಲ ವಾಪಸ್ ಹೋದ್ರು ಸಹ ನಮ್ಮ ಮುಖದ ಮೇಲೆ ಒಂದು ಸ್ಮೈಲ್ ಇರ್ಬೇಕು. ಏನಕ್ಕೆ ಅಂತಂದ್ರೆ ಸರ್, ಓಕೆ, ಅವ್ರಿಗೆ ಇವತ್ತು ಇಷ್ಟ ಆಗಿಲ್ಲ ಅಷ್ಟೆಲ್ಲ ತಗ್ಸಾಕಿದ್ರೆ, ಯಾಕಂದ್ರೆ ಸರ್ ಬಟ್ಟೆ ಶಾಪ್ ಅಲ್ಲಿ ಪರ್ಟಿಕ್ಯುಲರ್ಲಿ ಏನಪ್ಪಾ ಅಂತಂದ್ರೆ ಗಾರ್ಮೆಂಟ್ಸ್ ಇಂಡಸ್ಟ್ರಿಯಲ್ಲಿ ಪೇಷನ್ಸ್ ಸಿಕ್ಕಾಪಟ್ಟೆ ಬೇಕು, ಯಾಕಂದ್ರೆ ಎಷ್ಟು ತೆಗೆದಾಗ್ತಾರೆ ಅಷ್ಟು ಮತ್ತೆ ಮಡಿಸಿಡ್ಬೇಕು ನಾವು. ಸೊ ಯೂಶ್ವಲಿ ಏನಾಗುತ್ತೆ ಸರ್, ಸೇಲ್ಸ್ ಪೀಪಲ್ ಏನಾಗ್ತಾರೆ ಸ್ವಲ್ಪ ತಾಳ್ಮೆ ಕಳ್ಕೊಂಡ್ಬಿಡ್ತಾರೆ, ಪೇಷನ್ಸ್ ಹೊಟ್ಟೋಗ್ಬಿಡುತ್ತೆ, ಸೊ ಕಿರ್ಚಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ನಾನು ಹೇಳೋದು ಅಷ್ಟೇ, ಎಲ್ಲಾ ತೆಗೆದು ಹಾಕಿದ್ರು ಸಹ ಅವ್ರು ವಾಪಸ್ ಹೋಗ್ಬೇಕಾದ್ರೆ ನಿಮ್ ಫೇಸ್ ಅಲ್ಲಿ ಸ್ಮೈಲ್ ಇರ್ಬೇಕು, ದಟ್ಸ್ ಓಕೆ. ಅವ್ರು ನೆಕ್ಸ್ಟ್ ಟೈಮ್ ಬರ್ತಾರೆ, ಯಾಕಂದ್ರೆ ಈ ಟೈಮ್ ನಮ್ಮ ಹತ್ರ ಆಕ್ಚುಲಿ ಅವ್ರು ಕೇಳುವಂತ ಪ್ರಾಡಕ್ಟ್ ಇಲ್ಲ ನಮ್ಮ ಹತ್ರ ಮೋಸ್ಟ್. ಸೊ ಅವ್ರನ್ನ ಆದಷ್ಟು ನಾವು ಫ್ರೆಂಡ್ಲಿ ಆಗಿ ಮಾತಾಡಿಸ್ತೀವಿ, ಫ್ರೆಂಡ್ಲಿ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡ್ತೀವಿ. ಈಗ ನಮಗೇನಾದ್ರೂ ಫೇಸ್ಬುಕ್ ಅಲ್ಲಿ ಅಂತೂ ಎಲ್ಲರದು ಆಲ್ಮೋಸ್ಟ್ ಕಾಂಟ್ಯಾಕ್ಟ್ ಇರುತ್ತೆ ಸರ್,
ಅವ್ರದ ಒಂದು ಬರ್ಡೇ ಇದೆ, ಏನೋ ಒಂದು ಇದಿದೆ, ನಾವು ವಿಶ್ ಮಾಡ್ತೀವಿ ಅವರಿಗೆ. ಸೊ ಅವ್ರಿಗೆ ಏನೋ ಒಂದು ಫೀಲ್ ಆಗುತ್ತೆ. ಸಪೋಸ್ ಈಗ ಯಾರಾದ್ರೂ ಒಬ್ರು ಕಸ್ಟಮರ್ ಪರ್ಟಿಕ್ಯುಲರ್ಲಿ ಒಂದು ಮದುವೆಗೋ ಅಥವಾ ಒಂದು ನನ್ನ ಬರ್ಡೇ ಇದೆ ಅಂತ ಏನೋ ಹೊಟ್ಟೆ ತರಲಿಕ್ಕೆ ಅಂತ ಬರ್ತಾರೆ, ನಮ್ ಕಡೆಯಿಂದ ಒಂದು ಚಿಕ್ಕ ಕಾಂಪ್ಲಿಮೆಂಟರಿ ಗಿಫ್ಟ್, ಒಂದ್ ಚಿಕ್ಕ ವಿಶ್ ಮಾಡಿ. ನಗ್ನತ್ತ ಮಾತಾಡಿದೆ ಅಂತಂದ್ರೆ ಫಸ್ಟ್ ಆಫ್ ಆಲ್ ಅರ್ಧ ರಿಲೇಷನ್ಶಿಪ್ ಸ್ಟ್ರಾಂಗ್ ಆಗೋದು. ಫಸ್ಟ್ ರಿಲೇಷನ್ಶಿಪ್ ಸ್ಟ್ರಾಂಗ್ ಆಯ್ತು ಅಂತಂದ್ರೆ ಬೇರೆ ಮಿಕ್ಕಿದ್ದೆಲ್ಲ ಇಟ್ಸ್ ಎ ಬೈ ಪ್ರಾಡಕ್ಟ್. ಅವರು ರಿಟರ್ನ್ ಬರೋದು, ಅವ್ರು ಮತ್ತೆ ಬೇರೆ ಕಸ್ಟಮರ್ ನ ಕರ್ಕೊಂಡ್ ಬರೋದು, ಇದೆಲ್ಲ ಬೈ ಪ್ರಾಡಕ್ಟ್ ಅಷ್ಟೇ ಸರ್ ನನ್ನ ಪ್ರಕಾರ. ವೆರಿ ನೈಸ್ ವಿಶ್ವನಾಥ್ ಅವರೇ. ಸೊ ವಾಟ್ಸ್ ಯುವರ್ ಫ್ಯೂಚರ್ ಪ್ಲಾನ್ ಇನ್ ಬಿಸ್ನೆಸ್ ಲೆವೆಲ್ ಅಲ್ಲಿ ಫ್ರಮ್ ಹಿಯರ್, ವೇರ್ ಯು ವಾಂಟ್ ಟು ಗ್ರೋ? ಸರ್ ಫ್ಯೂಚರ್ ಪ್ಲಾನ್ ಏನು ಅಂತಂದ್ರೆ ಸರ್, ಫಸ್ಟ್ ಈಗ ನಾನೇನು ಈ ಸೀಟ್ ಅಲ್ಲಿ ಕೂತಿದ್ದೀನಿ ಸರ್, ಈ ಸೀಟಿಂದ ಫಸ್ಟ್ ನಾನು ಎದ್ದೇಳ್ಬೇಕು. ನಾನಿಲ್ಲಿ ಎದ್ದೇಳ್ಬೇಕು, ಇಲ್ಲಿ ಒಬ್ಬ ಸ್ಟೋರ್ ಮ್ಯಾನೇಜರ್ನ ಕೂರಿಸ್ಬೇಕು, ನಾನು ಫ್ರೀ ಆಗ್ಬೇಕು ಕಂಪ್ಲೀಟ್. ಫಸ್ಟ್ ದಟ್ ಈಸ್ ದ ಫಸ್ಟ್ ಸ್ಟೆಪ್. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಸರ್, ನಂದು ಮಲ್ಟಿಪಲ್ ಬ್ರಾಂಚಸ್ ಕ್ರಿಯೇಟ್ ಆಗಬೇಕು, ಆಮೇಲೆ ಮಲ್ಟಿಪಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು. ಈಗ ಸದ್ಯಕ್ಕೆ ನಮ್ದು ಹೋಲ್ಸೇಲ್ ಆಮೇಲೆ ರಿಟೇಲ್ ಎರಡೂ ಇದೆ. ಈಗ ಇದಕ್ಕೆ ನಾವೀಗ ಲೇಡೀಸ್ ಪ್ರಾಡಕ್ಟ್ಸ್ ಆಡ್ ಮಾಡ್ತಾ ಇದೀವಿ, ಆಮೇಲೆ ವೆಹಿಕಲ್ ಇನ್ಶೂರೆನ್ಸ್ ಅಂಡ್ ಹೆಲ್ತ್ ಇನ್ಶೂರೆನ್ಸ್ ಮಾಡ್ತಾ ಇದೀವಿ ಸರ್ ಸೈಡ್ ಅಲ್ಲಿ. ಸೊ ಅದು ಸುಮ್ಮನೆ ಸೈಡ್ ಬಿಸ್ನೆಸ್ ಆಗಿ ಮಾಡ್ತಾ ಇದೀವಿ. ಬಟ್ ಏನಂತಂದ್ರೆ ಅದನ್ನೀಗ ಫುಲ್ ಪ್ಲೇಜ್ ಅಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ ನನ್ನ ಪಾಯಿಂಟ್. ಆಮೇಲೆ ಜೊತೆಯಲ್ಲಿ ಸರ್, ನನ್ನ ಯೋಚನೆಗಳು ಏನಪ್ಪಾ ಅಂತಂದ್ರೆ, ಬೇರೆ ಬೇರೆ ಇಂಡಸ್ಟ್ರಿಗಳಲ್ಲಿ ಅಥವಾ ಬೇರೆ ಬೇರೆ ಫೀಲ್ಡ್ ಗಳಲ್ಲಿ ನಾನು ಇಂಟರ್ ಆಗ್ಬೇಕು ಬಿಸ್ನೆಸ್ ಅಲ್ಲಿ. ಮಿನಿಮಮ್ 10 ಡಿಫ್ರೆಂಟ್ ಬಿಸ್ನೆಸ್ ಇರಬೇಕು, 10 ಬ್ರಾಂಚಸ್ ಇರಬೇಕು ಪ್ರತಿಯೊಂದು ಬಿಸ್ನೆಸ್ ಗೆ ಅಂತ ನನ್ನ ಒಂದು ಯೋಚನೆ. ವಿಶ್ ಯು ಆಲ್ ದಿ ಬೆಸ್ಟ್ ಫಾರ್ ಯುವರ್ ಫ್ಯೂಚರ್ ಡ್ರೀಮ್ಸ್ ಅಂಡ್ ಬಿಸ್ನೆಸ್ ಪ್ಲಾನ್. ಥ್ಯಾಂಕ್ ಯು ಸರ್. ಈ ವಿಡಿಯೋ ನೋಡ್ತಾ ಇರೋ ಎಲ್ಲ ಯುವ ಉದ್ಯಮಿಗಳಿಗೆ, ಎಂಟರ್ಪ್ರಿನರ್ಸ್ ಗೆ, ವಾಟ್ ಈಸ್ ಯುವರ್ ಒನ್ ಮೆಸೇಜ್ ಫ್ರಮ್ ಯುವರ್ ಸೈಡ್? ಸರ್, ಮೆಸೇಜ್ ಕೊಡೋ ಅಷ್ಟು ದೊಡ್ಡವನೇನಲ್ಲ ನಾನು, ಆದ್ರೂ ಸಹ ಒಂದು ಚಿಕ್ಕ ಕಿವಿ ಮಾತು ಅಂತ ನಾನು ಹೇಳ್ಬೋದು. ಗ್ರಾಜ್ಯುಯೇಷನ್ ಕಂಪ್ಲೀಟ್ ಆಯ್ತು ಅಥವಾ ನಮ್ದು ಓದೋದು ಕಂಪ್ಲೀಟ್ ಆಯ್ತು ಅಂತ ನಾವು ಫಸ್ಟ್ ಮಾಡೋ ಕೆಲಸ ಏನಪ್ಪ ಅಂತಂದ್ರೆ ಜಾಬ್ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಓಕೆ, ಯಾರಿಗೆ ಆಪ್ಷನ್ ಇಲ್ಲ, ನಮ್ ಕೈಲಿ ಆಗೋದಿಲ್ಲ ಬಿಸ್ನೆಸ್ ಸ್ಟಾರ್ಟ್ ಮಾಡಕ್ಕೆ ಅಂತ ಅನ್ನೋರಿಗೆ ತಪ್ಪಲ್ಲ ಸರ್, ಅದನ್ನ ಮಾಡ್ಲೇಬೇಕು. ಆದ್ರೆ ಯಾರ ಕೈಯಲ್ಲಿ ಶಕ್ತಿ ಇದೆ, ಯಾರಿಗೆ ಬಿಸ್ನೆಸ್ ಮಾಡೋಷ್ಟು ಶಕ್ತಿ ಇದೆ, ಆ ಮೈಂಡ್ ಸೆಟ್ ಫಸ್ಟ್. ಶಕ್ತಿ ಅಂತ ಅನ್ನೋದಕ್ಕಿಂತ ಮೈಂಡ್ ಸೆಟ್. ಯಾಕಂದ್ರೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ ದುಡ್ಬೇಕು ಅಂತ ಅನ್ನೋದು ಏನಿಲ್ಲ ಸರ್. ಈಗ ನಾನೇ ಹೇಳ್ದಂಗೆ 1.5 ವರ್ಷ ನಾನು 0 ಇನ್ವೆಸ್ಟ್ಮೆಂಟ್ ಇಂದ ಬಿಸ್ನೆಸ್ ಮಾಡಿದ್ದೀನಿ, 17 ಲಕ್ಷ ನಾನು ಟರ್ನ್ ಓವರ್ ತಗೊಂಡಿದ್ದೀನಿ. ಸೊ ಹಾಗಾಗಿ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ, ದಯವಿಟ್ಟು ಬಿಸ್ನೆಸ್ ಬನ್ನಿ. ಬಿಕಾಸ್ ಇಂಗ್ಲಿಷ್ ಅಲ್ಲಿ ಒಂದು ಸೇಯಿಂಗ್ ಇದೆ ಸರ್, ಸ್ಯಾಲರಿಡ್ ಪರ್ಸನ್ ಕ್ಯಾನ್ ನೆವರ್ ಬಿಕಮ್ ರಿಚ್ ಅಂತ ಅಂದ್ಬಿಟ್ಟು. ಯಾಕಂದ್ರೆ ಎಂಪ್ಲಾಯಿ ಬ್ಯಾಕ್ಗ್ರೌಂಡ್ ಇಂದ ಬಂದಿರೋನಾಗಿರೋದ್ರಿಂದ ನನಗೆ ಗೊತ್ತು, ಒಬ್ಬ ಸ್ಯಾಲ್ರಿ ತಗೊಳ್ಳೋಂತ ಪರ್ಸನ್ ಹೆಂಗೆ ಅಂತಂದ್ರೆ, ಅವ್ರದ್ದು ಬಜೆಟ್ ಫಿಕ್ಸ್ ಆಗೋಗ್ಬಿಡುತ್ತೆ. ಆ ಬಜೆಟ್ ಅಲ್ಲೇನೆ ಆ ಸರ್ಕಲ್ ಅಥವಾ ಆ ಸ್ಕ್ವೇರ್ ಒಳಗಡೆ ಅವರು ಥಿಂಕ್ ಮಾಡ್ಬೇಕಾಗತ್ತೆ, ಯಾಕಂದ್ರೆ ಬೇರೆ ಆಪ್ಷನ್ ಇಲ್ಲ ಅವರಿಗೆ. ಸೊ ಹಾಗಾಗಿ ಬಿಸ್ನೆಸ್ ಪರ್ಸನ್ ಮಾತ್ರ ಎಷ್ಟ್ ಬೇಕಾದ್ರೂ ಅವರಿಗೆ ಹೆಂಗೆ ಅಂದ್ರೆ ಒಂಥರ ಓಪನ್ ಫೀಲ್ಡ್, ಎಷ್ಟ್ ಬೇಕಾದ್ರೂ ಅವ್ರು ಅರ್ನ್ ಮಾಡ್ಬೋದು, ಇಟ್ಸ್ ಡಿಪೆಂಡ್ಸ್ ಆನ್ ದೇರ್ ಅಬಿಲಿಟಿ. ಸೊ ಹಾಗಾಗಿ ಆದಷ್ಟು ಕಮ್ ಟು ದ ಬಿಸ್ನೆಸ್. ನೀವು ಇರೋಂತ ಪ್ಲೇಸ್ ಗಳೆಲ್ಲ ಬಿಸ್ನೆಸ್ ಸ್ಟಾರ್ಟ್ ಮಾಡಿ, ಏನಾದ್ರೂ ಆಗಿರ್ಬೋದು ಬಿಸ್ನೆಸ್, ಎಷ್ಟರಿಂದ ಬೇಕಾದ್ರೂ ಸ್ಟಾರ್ಟ್ ಮಾಡ್ಬೋದು. ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ ನನಗೆ 5 ಲಕ್ಷನೇ ಬೇಕು, 10 ಲಕ್ಷನೇ ಬೇಕು ಅಂತ ಅಂದ್ರೆ ಅಂತವ್ರಿಗೆಲ್ಲ ಬಿಸ್ನೆಸ್. ಈವನ್ ನನ್ನ ಹತ್ರ ಕೈಯಲ್ಲಿ ಏನೂ ಇಲ್ಲ, ಸ್ಟಿಲ್ ಇವತ್ತು ನಾನು ಬಿಸ್ನೆಸ್ ಮಾಡ್ತೇನೆ ಅಂತ ಯೋಚನೆ ಇರೋಂಥವ್ರಿಗೆ ಮಾತ್ರನೇ ಬಿಸ್ನೆಸ್. ಯಾರು ಬೇಕಾದ್ರೂ ಬರ್ಬೋದು, ಬಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಜಾಬ್ ಮಾಡೋದಕ್ಕಿಂತ. ಸೂಪರ್, ವೆರಿ ನೈಸ್, ತುಂಬಾ ಸಂತೋಷ ವಿಶ್ವನಾಥ್ ಅವರೇ. ವೆಲ್, ಲೈಕ್ ಬಿಟಿಎ ಕನಸು, ಬಿಟಿಎ ವಿಷನ್, ಕರ್ನಾಟಕದ 10,000 ಉದ್ಯಮಿಗಳನ್ನ 100 ಕೋಟಿ ಟರ್ನ್ ಓವರ್, 100 ಕೋಟಿ ಆದೇಶಗಳನ್ನಾಗಿ ಮಾಡಬೇಕನ್ನೋ ಉದ್ದೇಶ ಮತ್ತು ಗುರಿನಲ್ಲಿ ನಾವು ಕೋರ್ಸಸ್ಸು ಕ್ಲಾಸಸ್ ಮಾಡ್ತಾ ಇರೋದು, ಮಂಡೆ ಮೆಂಟ್ರಿಂಗ್ ಮಾಡ್ತಾ ಇರೋದು. ಸೊ ವಿ ವಿಲ್ ಬಿ ದೇರ್ ವಿತ್ ಯು, ವಿ ವಿಶ್ ಯು ಯು ಅಚೀವ್ ಯುವರ್ ಆಲ್ 10 ವರ್ಟಿಕಲ್ಸ್ ಬಿಸ್ನೆಸ್, 10 ಡಿವಿಷನ್ಸ್ ಅಂಡ್ ಅಚೀವ್ ದಟ್ ಸಕ್ಸಸ್. ಆಲ್ ದ ಬೆಸ್ಟ್.